ಅತ್ಯಂತ ಚಿರಪರಿಚಿತ ವೈದ್ಯರು. ಕೆಲವು ವೈದ್ಯರು ಅವರು ಮಾಡುವ ವೃತ್ತಿಯಿಂದ ಮತ್ತೆ ಅವರು ಗಳಿಸುವ ಹಣದಿಂದ ಹೆಸರು ಮಾಡಿರ್ತಾರೆ. ಆದರೆ ವಿಶಿಷ್ಟ ವ್ಯಕ್ತಿತ್ವದ ಚಾಪಲ್ಯ ಹೊಂದಿರತಕ್ಕಂಥವರು ಡಾಕ್ಟರ್ ಶಶಿಕಲಾ ಮೇಡಮ್ ಅವರು. ಇವರು ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ ಮಾನವೀಯ ಗುಣಗಳನ್ನು ರೂಢಿಸಿಕೊಂಡಿರ್ತಕ್ಕಂಥ ಒಳ್ಳೆಯ ಸದ್ಗುಣಗಳ ಸಾಕಾರ ಮೂರ್ತಿ ಡಾಕ್ಟರ್ ಶಶಿಕಲಾ ಪಿ ಕೃಷ್ಣಮೂರ್ತಿ ಅವರು. ಇದು ಹೊಗಳಿಕೆಯಲ್ಲ, ಶ್ಲಾಘನೆ ಅಲ್ಲ, ಅವರ ನೈಜ ವ್ಯಕ್ತಿತ್ವ. ಹಂಸವು ಶ್ವೇತವರ್ಣದಿಂದ ಕೂಡಿದೆ ಅಂದರೆ ಅದು ಹೊಗಳಿಕೆ ಅನಿಸೋದಿಲ್ಲ, ಅದು ಸಹಜವಾದ ಗುಣಧರ್ಮದ ಬಣ್ಣನೆ. ಅಂಥ ವಿಶಿಷ್ಟವಾದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ಪಾರದರ್ಶಕ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು. ಅಲ್ಲದೆ ದಿನಪತ್ರಿಕೆಗಳಲ್ಲಿ ಕಾಯಂ ಅಂಕಣಕಾರರಾಗಿ ಆರೋಗ್ಯ ಇತರೆ ಮಾಹಿತಿಗಳನ್ನು ನೀಡುವಂತಹ ಕ್ರಿಯಾಶೀಲರು, ಬರಹಗಾರರು ಕೂಡ. ಅವರು ನಮ್ಮ ಎಂಥ ಕ್ಲಿಷ್ಟಕರವಾದ ಸಂದರ್ಭದಲ್ಲಿದ್ದರೂ ಕೂಡ ನಮ್ಮ ಶ್ರೀ ಸಂಸ್ಥೆಯ ಕರೆಗೆ ಹೋಗ್ಬಿಟ್ಟು ಅವರು ಇವತ್ತು ಒಂದು ದಿವಸ ಪೂರ್ಣ ನಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲೇ ಕಾಲವನ್ನು ಕಳೀತಕ್ಕಂಥದ್ದು ನಮ್ಮ ಸೌಭಾಗ್ಯ. ವಿದ್ಯಾರ್ಥಿನಿಯರ ಕಾಲೇಜಿನಲ್ಲಿ ಬೆಳಿಗ್ಗೆ 9:45 ಗಂಟೆಗೆ ಪ್ರಾರಂಭ ಆದಂಥ ನಮ್ಮ ಕಾರ್ಯಕ್ರಮ 2:30 ಮುಕ್ತಾಯ ಆಯಿತು. ಅಷ್ಟು ಸಮಯವನ್ನು ನಮ್ಮ ವಿದ್ಯಾರ್ಥಿನಿಯರ ಜೊತೆಗೆ ಕಳೆದರು. ಇಲ್ಲಿ ಕೂಡ 3:30 ಈ ಕಾರ್ಯಕ್ರಮ ಆರಂಭ ಆಗ್ತದೆ. ಇನ್ನೇನು ಈಗಾಗಲೇ ಆರಂಭವೇ. ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಲಿದ್ದಾರೆ. ಆರೋಗ್ಯ ಮತ್ತು ಸಕಾರಾತ್ಮಕ ಆಲೋಚನೆಗಳು ಈ ವಿಷಯವನ್ನು ಕುರಿತು ಉಪನ್ಯಾಸವನ್ನು ನೀಡಲಿದ್ದಾರೆ. ಇವರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಮತ್ತು ಎಲ್ಲ ಉಪನ್ಯಾಸಕರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ, ಸೌಜನ್ಯಯುತವಾದ, ಪ್ರೇಮಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮ ನಿಮಗೋಸ್ಕರವಾಗಿರತಕ್ಕಂಥದ್ದು. ಇದರಿಂದ ಸದುಪಯೋಗವನ್ನು ಪಡ್ಕೊಳ್ತಕ್ಕಂಥದ್ದು ನಿಮ್ಮ ಸಹಜ ಗುಣಧರ್ಮ. ಯಾರು ಹೆಚ್ಚು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ತಾರೋ ಅವರು ಜೀವನದಲ್ಲಿ ಅತ್ಯಂತ ಔನ್ನತ್ಯವನ್ನು ಏರೋದರಲ್ಲಿ ಸಂಶಯವಿಲ್ಲ ಅಂತ ತಮಗೂ ಕೂಡ ಈ ವ್ಯಕ್ತಿತ್ವ ವಿಕಸನ ಕಾರ್ಯಾಗಾರ ಶಿಬಿರದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವೆಲ್ಲ ನಮ್ಮ ಆರೋಗ್ಯ ಮತ್ತು ಸಕಾರಾತ್ಮಕ ಆಲೋಚನೆಗಳು ಹೇಗಿಟ್ಕೋಬೇಕು, ನಮ್ಮ ಆರೋಗ್ಯವನ್ನು, ನಮ್ಮ ಮನಸ್ಸು ಹೇಗಿರಬೇಕು, ನಮ್ಮ ಆಲೋಚನೆಗಳು ಹೇಗಿರಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಮತ್ತು ಜ್ಞಾನದ ಬೆಳಕನ್ನು ಬೀರಬೇಕಾಗಿ ಡಾಕ್ಟರ್ ಶಶಿಕಲಾ ಮೇಡಮ್ ಅವರಲ್ಲಿ ಸವಿನಯವಾಗಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಥ್ಯಾಂಕ್ ಯು ಸರ್. ಎಲ್ಲರಿಗೂ ನಮಸ್ಕಾರ. ಊಟ ಮಾಡಿದ್ರೆ ನಿದ್ದೆ ಮಾಡಿ, ಊಟ ಮಾಡಿದ ಮೇಲೆ ನಿದ್ದೆ ಬರ್ತಿದೆಯಾ? ನಿದ್ದೆ ಮಾಡಲ್ಲಲ್ಲ ಈಗ, ಪ್ರಾಮಿಸ್. ಹೇಗೆ ನಿದ್ದೆ ಮಾಡೋದು ತಡಿಬೋದು? ಟೀಚರ್ ಕ್ಲಾಸಲ್ಲಿ ಪಾಠ ಮಾಡ್ತಾ ಇರ್ತಾರೆ, ನಿದ್ದೆ ಬಂದ್ಬಿಡುತ್ತಲ್ವ? ಹೇಗೆ ತಡಿಬೋದು ಅದನ್ನ? ಮಾಡೋ ಕೆಲಸದ ಮೇಲೆ ನಿಗಾ ಇರಬೇಕು, ಆಸಕ್ತಿ ಇರಬೇಕು, ಇಷ್ಟ ಇರಬೇಕಲ್ವ? ಅವಾಗ ನಿದ್ದೆ ಬರಲ್ಲ. ಇಂಟ್ರೆಸ್ಟ್ ಇದ್ರೆ ನೀವು ಖಂಡಿತ ಅದ್ರ ಬಗ್ಗೆ ತಿಳ್ಕೋಬೇಕು, ಕೇಳಬೇಕು, ಏನ್ ಟೀಚರ್ ಹೇಳ್ತಾ ಇರುತ್ತಲ್ಲ. ಇಲ್ಲದೆ ಹೋದ್ರೆ ಆಲಸ್ಯಕ್ಕೆ ಬಂದ ಕೂಡಲೇ ಫಸ್ಟ್ ಏನ್ ಮಾಡ್ತೀರಾ ಕ್ಲಾಸಲ್ಲಿ ಬೇಜಾರು ಅಂದ್ರೆ ನಿದ್ದೆ ಬರೋ ಮುಂಚೆ ಏನ್ ಬರುತ್ತೆ?
टीचर कानसोदेन क्लास हूँ अकलस्तियन फीडबैक टीचर ना चैतन्य चाहिए क्लैप बहुत कड़े क्लैप मतदा मलकोंडिद्रे Respect. Hmm? Respect to the guest. Okay. Now respect to the guest, or your the guest, guest or the, or we are receiving you, we are going to listen to you on that. Amale? Amale? Chappal takatin the Indian now. Sound okay, Amele? What else? Increasing the interest of the guest. Okay, so Kandita, it's a part of the material that you have here. Kushino Agatala, I'm going to tell a case for either of the. Is it useful, medically useful, scientifically to visit? It is good. Hey, hey. ಕ್ಲಾಪ್ಸ್ ಹಾಕ್ತಿವಲ್ಲ ಆವಾಗ ಕೆಲವು ಸಾಕಷ್ಟು ಪಾಯಿಂಟ್ಸ್ ಪ್ರೆಷರ್ ಆಗಿ ನೀವು ಹೇಳೋ ತರ ಇಟ್ ಇಸ್ ಇಂಡೈರೆಕ್ಟ್ಲಿ ಗಿವಿಂಗ್ ಯು ಎನರ್ಜಿ ಆಸ್ ವೆಲ್. ಸೊ ಅದಕ್ಕೆ ಸುಮ್ಮನೆ ಬಹಳಷ್ಟು ಕಡೆ ಹೋಗ್ತೀವಿ ನೀರಸವಾಗಿ ಇರಬೇಡಿ ಚಪ್ಪಾಳೆ ತಟ್ಟರಿ ಅಂತ. ಸಾಯಂಕಾಲ ಹೊತ್ತು ಚಪ್ಪಾಳೆ ತಟ್ಟಿದ್ರೆ ತುಂಬ ಸೊಳ್ಳೆ ಕಡಿತಾ ಇರ್ತಾರಲ್ಲ, ಸೊಳ್ಳೆನ ಸತ್ವ ಬಿಡುತ್ತೆ ಪಾಪ. ಬೈ ಚಾನ್ಸ್ ಇಷ್ಟೊಂದು ಜನ ಚಪ್ಪಾಳೆ ತಟ್ಟಿದಾಗ ಏನ್ ಮಧ್ಯೆ ಸೇರ್ಕೋಬೋದಲ್ವಾ. ಖುಷಿಯಾಗಿ ಚಪ್ಪಾಳೆ ತಟ್ಟಿದ್ರಲ್ಲ ಸರ್, ಬೆನಿಫಿಟ್ ಯು ಆಸ್ ವೆಲ್ ಅಂತ. ಸೊ ಒಂದು ಚಪ್ಪಾಳೆ ಥೆರಪಿ ಅಂತಲೇ ಇದೆ, ಅದರಲ್ಲಿ ಪರ್ಟಿಕ್ಯುಲರ್ ಒಂದು ಮೆಥಡ್ ಹೇಳ್ತಾರೆ ಚಪ್ಪಾಳೆ ಹೇಗೆ ತಟ್ಟೋದು ಅಂತ. ಸೊ ಇದಷ್ಟು ಐದು ಬೆರಳು ಯೂಸ್ ಮಾಡ್ಬೇಕಲ್ಲ. ಫಸ್ಟ್ ಮಾಡಿದಾಗ ಒಂದು ಬೆರಳು, ಸೊ ಸೆಕೆಂಡ್ ಒನ್ ಟು, ಥರ್ಡ್ ಒನ್ ಟು, ಚಪ್ಪಾಳೆ ತಪ್ಪಿಸಿ ಹೇಳ್ಕೊಡು. ಸೊ ಆತರ ಮಾಡಿದ್ರೆ ದಿನಕ್ಕೆ ಒಂದ್ 45 ಸತಿ ಆದ್ರೂ ಮಾಡಿದ್ರು, ಸೊ ದಟ್ ಈಸ್ ಒನ್ ವೇ ಯು ಕ್ಯಾನ್ ಎನರ್ಜೈಸ್ ಯುವರ್ ಸೆಲ್ಫ್ ಅಂತ. ಸೊ ಚಪ್ಪಾಳೆ ತಟ್ಟೋದು ಅಭ್ಯಾಸ ಬಿಡಬೇಡಿ. ಸೊ ಖಂಡಿತ ಚಪ್ಪಾಳೆ ತಟ್ರಿ, ನಿಮ್ಗೆ ಉಪಯೋಗ, ಬಂದ ಗೆಸ್ಟ್ಗಳಿಗೂ ಖುಷಿ ಆಗುತ್ತೆ, ಇವರು ತುಂಬಾ ಎಂಥೂಸಿಯಾಸ್ಟಿಕ್ ಆಗಿದ್ದಾರೆ ಅಂತ. ಸೊ ಯು ಆಲ್ಸೋ ಬಿಕಮ್ ಮೋರ್ ಆಕ್ಟಿವ್. ಈಗ ಏನ್ ಅನಿಸ್ತಾ ಇದೆ ಸರ್, ಏನ್ ಹೇಳಿದ್ರು 10 ಗಂಟೆಯಿಂದ 2:30. ಓಕೆ, ವಾಟ್ ಈಸ್ ಯುವರ್ ರಿಯಾಕ್ಷನ್? ಬೆಳಕಿಂದ ಈ ಮೇಡಮ್ ಅಲ್ಪ ಹೋಗಿ ಕುರಿದ್ರಪ್ಪ, ಈಗಿಲ್ಲಿ ಬಂದ್ರು ಇನ್ನು ನಮ್ಮನ್ನ 6 ಗಂಟೆ ತನಕ ಬಿಡಲ್ಲ. ಬಂದೆ ನಿದ್ದೆ ಐಡಿಯಾ ಕಮ್ ಟು ಯುವರ್ ಮೈಂಡ್? ಏ ಒಪ್ಪಳಿ ಬಂದಿದ್ರೆ ನಂಗೂ ಬರ್ತಾ ಇದ್ದಪ್ಪ. ಬಂದ ಯು ಶುಡ್ ಬಿ ಆನೆಸ್ಟ್ ಅಲ್ಲ, ಮನುಷ್ಯ ಅಂದ್ರೆ ಆ ಯೋಚನೆ ಬಂದೇ ಬರ್ತದೆ. ಇನ್ ಕೆಲವ್ರಿಗೆ ಏನ್ ಬಂತು, ಇನ್ನೇನ್ ಯೋಚನೆ ಬಂತು? IPL ಮ್ಯಾಚ್ ಶುರು ಆಯ್ತು, ರಾಯಲ್ ಚಾಲೆಂಜರ್ಸ್ ಇದ್ದಾರೆ, ಆ ಮ್ಯಾಚ್ ಬಿಟ್ಟು ಇವ್ರ ಕೊರತೆ ಕೇಳಿಸ್ಕೊಳ್ಬೇಕು ಅಲ್ಲ. ಬೇರೆ ಏನಾದ್ರು ಯೋಚನೆ ಬಂತ, ಬೇರೆ ಏನಾದ್ರು ಅನಿಸ್ತಾ ಇಲ್ವಾ? ನಾನೇ 2 ನೆಗೆಟಿವ್ ಥಾಟ್ಸ್ ನಿಮ್ಗೆ ಕೊಟ್ಟಿದ್ದೀನಿ,
Did you get something else? Very nice, you should contribute. Because I can't read each and everybody's mind. Where is the ball there? ग्रूप मकंत नकल शेर दैट विथ अदर्स फास्ट डोंट टेक ना बेग हम बेग हम ना प्रश्न इवनिंग क्लास फाइव ओ क्लॉक ओके सो इवनिंग क्लास में सर खुशी ना पेश thinking positive thought and we can learn something alla idare namalli vishwa aalochane ella mixed reactions bande berutalla nam manasalli idare yochanegalu bartane irutte adellarnu yavaglu olle yochane irutta kandina illa megere ketti yochane jaasti barutte olle yochane kadime barutalla so manasu ondela adella aligalu haridaanta hogutte nee yenadru ond kelsa madbeku andre en anusutte khushiyinda enu madak hogtira ಒಂದು ಮನಸ್ಸು ಕಳಿಸ್ಬಿಡುತ್ತೆ ನಿಮ್ಮನ್ನ ಮಾಡಿ ಹೋಗು ಅಂತ ಇನ್ನೊಂದು ಮನಸ್ಸು ನೀವು ಬೇಡ ಮಾಡಬೇಡ ಅಥವಾ ಅಲ್ಲಿ ಹೋಗ್ಬೇಡ ಏನೋ ಒಂದು ಹೇಳುತ್ತಲ್ವ ಸೊ ನಮ್ಮಲ್ಲೇ ಅದಕ್ಕೋಸ್ಕರ ಹೇಳೋದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಥಾಟ್ಸ್ ನಮಗೆ ಬರ್ತಾನೇ ಇರುತ್ತೆ ಇಟ್ಸ್ ಅ ಕಂಟಿನ್ಯೂಸ್ ಪ್ರೋಸೆಸ್ ಸೊ ಅದರಲ್ಲಿ ವಾಟ್ ವಿ ನೀಡ್ ಟು ಡೂ ಜಾಸ್ತಿ ಒಳ್ಳೆಯದನ್ನ ತಗೊಳ್ಬೇಕಲ್ಲ ಯಾವುದು ಒಳ್ಳೇದು ಅನ್ಸುತ್ತೆ ಅದು ತಗೊಳ್ಬೇಕು ಈ ಥರ ಮನಸ್ಸಿಗೆ ಯೋಚನೆ ಬಂದಾಗ ನಂತರದಲ್ಲಿ ತುಂಬಾ ನಮ್ಮನ್ನ ಸಪ್ರೆಸ್ ಮಾಡುವಂತಹ ನೆಗೆಟಿವ್ ಥಾಟ್ಸ್ ಬಂದಾಗ ಅದನ್ನ ನಾವು ಪಕ್ಕಕ್ಕಿಡಬೇಕು ಅಲ್ಲ ನಮ್ಮನ್ನ ಹೇಳಿಗಳು ಮಾಡುವಂಥದ್ದು ನಮ್ಮನ್ನ ಸಪ್ರೆಸ್ ಮಾಡಿ ನಿಮ್ ಕೈಲೇ ಆಗಲ್ಲ ಅನ್ನುವಂತಹ ಒಂದು ಥಾಟ್ಸ್ ಹೊರಗಿನಿಂದ ಬರಲಿ ಯಾರೇ ನಿಮ್ಗೆ ಹೇಳಿ ಅಥವಾ ನಮ್ಮಲ್ಲೇ ಬಂದರೆ ಅದನ್ನ ನಾವು ಎನ್ಕರೇಜ್ ಮಾಡಬಾರ್ದು ನಮ್ಮಲ್ಲೇ ನಮಗೆ ಒಂದು ನಂಬಿಕೆ ಇರಬೇಕಲ್ವ ನಮ್ಮಲ್ಲೇ ನಮಗೆ ನಂಬಿಕೆ ಇದ್ರೆ ಏನಾಗುತ್ತೆ ಆತ್ಮವಿಶ್ವಾಸ ಹೆಚ್ಚುತ್ತೆ ಅವಾಗ ನಾವು ಏನೆಲ್ಲ ಕೆಲಸನಾದ್ರೂ ಖಂಡಿತ ಮಾಡ್ತೀವಿ ಸೊ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಲ್ಲ ಈಗ ಕೆಲವೆಲ್ಲ ನಿಮ್ ಮೆಸೇಜಸ್ ನಿಮ್ಗೆ ಮೊಬೈಲ್ ಒಳ್ಳೇದು ನಿಮ್ ಮೆಸೇಜಸ್ ಅಲ್ಲೆಲ್ಲ ವಿ ಲರ್ನ್ ಲಾಟ್ ಆಫ್ ಥಿಂಗ್ಸ್ ಅಂದ್ರೆ ಲುಕ್ ಬ್ಯಾಕ್ ಅಂಡ್ ಗೆಟ್ ಅನ್ ಎಕ್ಸ್ಪೀರಿಯನ್ಸ್ ಅಂತ ಒಂದ್ಸತಿ ಮಾಡಿದ ತಪ್ಪನ್ನ ನಾವು ಮತ್ತೆ ರಿಪೀಟ್ ಮಾಡಬಾರ್ದು ತಪ್ಪು ಮಾಡುವುದು ಸಹಜ ಅಲ್ವಾ ಎಲ್ಲರೂ ತಪ್ಪು ಮಾಡ್ತೀವಿ ತಿಳಿದೋ ತಿಳಿಯದೆಯೋ ಆದ್ರೆ ಆ ತಪ್ಪಿನಿಂದ ನಾವು ಒಂದು ಪಾಠ ಕಲಿಬೇಕು Look back, learn from your experience. So history, we learn from history and the history. Matte matte adhe tappana madidre adu kandina dodda aparadha. We should never do that. Look forward for hope anta. Hope, all of you have some hope? Lots of hope. You need to have lots of hope. ಸೊ ದೊಡ್ಡ ಕನಸು ಕಂಡ್ರಿ ನೀವು ಚೆನ್ನಾಗಿ ಆಸೆ ಬಂದು ಅಂದ್ರೆ ದೊಡ್ಡ ಆಶಯ ಇರಲಿ ನಿಮ್ಗೆ ಏನೋ ಆಗ್ತೀನಿ ನೀವು ಹೇಳಿ ಅಬ್ದುಲ್ ಕಲಾಂ ಆಗ್ತೀನಿ ಪಕ್ಕದವ್ರು ನಂಬಿದ್ರು ಪರವಾಗಿಲ್ಲ ಮಂಡಿ ಹೋಗ್ಬೇಕಮ್ಮ ಅಬ್ದುಲ್ ಕಲಾಂ ಅವ್ರ ಯು ಸಿ ಐ ಬಿಕಮ್ ಅ ಗ್ರೇಟೆಸ್ಟ್ ಸೈಂಟಿಸ್ಟ್ ವಿಚ್ ಪ್ರಾಬ್ಲಿ ಇಂಡಿಯಾ ಹ್ಯಾಸ್ ನೆವರ್ ಸೀನ್ ಅಂತ ಖಂಡಿತ ಯು ಕ್ಯಾನ್ ಬಿಕಮ್ ಎವ್ರಿಥಿಂಗ್ ಈಚ್ ಒನ್ ಆಫ್ ಯು ಇಸ್ ಕೇಪಬಲ್ ಆಫ್ ಬಿಕಮಿಂಗ್ ಸಮಥಿಂಗ್ ಗ್ರೇಟ್ ಸೊ ಅದನ್ನ ನೋಡಿ ನಾಲ್ಕು ಜನ ನಂಬಿದ್ರು ಪರವಾಗಿಲ್ಲ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು ನಾನು ಖಂಡಿತ ಆಗ್ತೀನಿ ಅಂತ ಸೊ ನಿಮ್ಮಲ್ಲಿ ಆ ಛಲ ಒಂದು ದೃಢ ನಂಬಿಕೆ ಛಲ ಎಂದು ದೃಢ ನಂಬಿಕೆ ಇದ್ರೆ ಆತ್ಮವಿಶ್ವಾಸ ಹೆಚ್ಚುತ್ತೆ ಅದನ್ನ ಅಚೀವ್ ಮಾಡಕ್ಕೆ ಖಂಡಿತ ಮುಂದೆ ಹೋಗ್ತೀರ ಸೊ ಲುಕ್ ಅರೌಂಡ್ ಅಂಡ್ ಲರ್ನ್ ವಾಟ್ ಇಸ್ ಕರೆಕ್ಟ್ ರಿಯಾಲಿಟಿ ಅಲ್ಲ ಸುಮ್ಮನೆ ಎಲ್ಲಾದ್ರೂ ನೋಡಿ ಸರಿ ನೋಡದೆ ಹೋದ್ರೆ ನಾವು ಏನಾದ್ರೂ ಒಂದು ಊಹಾಪೋಹ ತಪ್ಪು ಕಲ್ಪನೆಗಳಿರುತ್ತಲ್ಲ ಸೊ ಲುಕ್ ಅರೌಂಡ್ ಅಂಡ್ ಲರ್ನ್ ವಾಟ್ ಇಸ್ ರಿಯಾಲಿಟಿ ಲುಕ್ ಬ್ಯಾಕ್ ಲರ್ನ್ ಫ್ರಮ್ ದ experience look forward with hope very important alla and for all this and to be successful you have self confidence self confidence anadu bahala mukhya nimalle nimige bandu aatmavishwasa dhruda nambike idre nive ninu madakagodilla ee ellinda barutte ee aatmavishwasa andre naave beliskolabeku you need lot of positive thoughts for that ಏ ನೀಗ ಆಗಲ್ಲ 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 ಅಂತ ಅದಕ್ಕೆ ನಮ್ಮ ಹೇಳ್ತೀವಿ ಮನಸ್ಸನ್ನೋದು ಎರಡು ಒಂದು ವಾಟ್
is seen or what is expressed, right? So we have a subconscious mind, sutta manasa anta helthi. So you need to give auto suggestion to your sutta manasa ke helkolta irbeku ninginda agutte ikke ikkella subjects ishtana illa science alla idella ಈಗ ನಾಲ್ಕು ಸಬ್ಜೆಕ್ಟ್ ಕಂಪಲ್ಸರಿ ಅಲ್ಲಪ್ಪ. ಸೊ ಇಷ್ಟನೋ ಕಷ್ಟನೋ ಕಂಪಲ್ಸರಿ. ಇಷ್ಟ ಇದೆ ಹೋದ್ರೆ ಇಷ್ಟಪಡಬೇಕು, ಚಾಯ್ಸ್ ಇಲ್ವಲ್ಲ. ನಾಲ್ಕು ಓದ್ಬೇಕು. ಪ್ರಾಬ್ಲಿ ನೀವು ಮೆಡಿಕಲ್ ಆತರ ನೋಡಿದ್ರೆ ಮ್ಯಾಥ್ಸ್ಗೆ ಕಡಿಮೆ ಇಂಪಾರ್ಟೆನ್ಸ್ ಕೊಡ್ತೀರಾ. ಸೊ ಇಂಜಿನಿಯರಿಂಗ್ ಹೋದಾಗ ಬಯಾಲಜಿಗೆ ಕಡಿಮೆ ಇಂಪಾರ್ಟೆನ್ಸ್ ಕೊಡ್ತೀರಾ. ಆದ್ರೂ ಓದ್ಬೇಕಲ್ವ, ನಿಮ್ಗೆ ಓವರ್ಆಲ್ ಮಾರ್ಕ್ಸ್ ಚೆನ್ನಾಗಿ ಬರಬೇಕು ಅಂದ್ರೆ ನಾಲ್ಕು ಸಬ್ಜೆಕ್ಟ್ ಓದ್ಬೇಕು. ಸೊ ಈಗ ಯಾವ ಸಬ್ಜೆಕ್ಟ್ ನಿಮ್ಗೆ ಇಷ್ಟ ಅನ್ಸಲ್ಲಪ್ಪ, ಏನ್ ಮಾಡ್ತೀರ ಅವಾಗ? ಓದ್ಲೇಬೇಕು, ಓದ್ದೇ ಬಿಡವೇ ಇಲ್ಲ. ಸೆಕೆಂಡ್ ಪಿ ಯು ಸಿ ಅಲ್ಲಿ ಪಾಸ್ ಆದ್ರೆ ತಾನೇ ನಿಮ್ಗೆ ಪಿ ಸಿ ಬಿ 99% ಬಂತು, ಮ್ಯಾಥ್ಸ್ ಅಲ್ಲಿ ಫೇಲ್ ಆಯ್ತು ಅಂದ್ರೆ ತಗೋತಾರ? ಖಂಡಿತ ಇಲ್ಲ, ಅದರಲ್ಲೂ ಸಹ ಮಾರ್ಕ್ಸ್ ತಗೊಂಡು. ಸೊ ದೆನ್ ಹೌ ಡು ಯು ಗೋ ಆನ್ ವಿತ್ ಸ್ಟಡಿಂಗ್ ದಟ್ ಸಬ್ಜೆಕ್ಟ್? ಇದು ಮೂರು ತುಂಬಾ ಚೆನ್ನಾಗಿ ಓದ್ತೀರ, ಏನ್ ಮಾಡ್ತೀರಾ? ಬೈಕೊಂಡು ಆ ಪುಸ್ತಕಾಲಯಕ್ಕೆ ಕುಕ್ಕಿ ಆ ಮ್ಯಾಥ್ಸ್ ಟೀಚರ್ಗೆ ಬೈದು ಹಂಗೆಲ್ಲ ಮಾಡ್ತೀರಾ? ಕಷ್ಟಪಟ್ಟು ಹತ್ಕೊಂಡು ಉಪಯೋಗಿಸ್ಕೊಂಡಿಲ್ಲ. ಸ್ಟಡಿ ಶುಡ್ ಬಿ ಎಂಜಾಯಬಲ್. ಏನ್ ಓದ್ತಿರಲ್ಲ, ಖುಷಿ ಓದ್ಬೇಕು. ನೀವು ಕಾಲೇಜ್ಗೆ ಹೋದ್ರು ಸಹ ಅಷ್ಟೇ, ಖುಷಿಯಿಂದ ನಾವು ಕಲ್ತ್ಕೊಳ್ತೀವಿ ಅನ್ನೋದು ಅಷ್ಟು ಸಂತೋಷದಿಂದ ಹೋಗ್ಬೇಕು. ಅದಕ್ಕೆ ನಾವು ಹೇಳ್ತೀವಿ ಆರ್ಟಿಫಿಷಿಯಲಿ ಯು ಶುಡ್ ಸ್ಟಾರ್ಟ್ ಪ್ರಿಟೆಂಡಿಂಗ್ ಐ ಲೈಕ್ ಮ್ಯಾಥಮೆಟಿಕ್ಸ್. ಜಸ್ಟ್ ಟೇಕ್ ಮ್ಯಾಥಮೆಟಿಕ್ಸ್, ಸುಮ್ಮನೆ ಎಕ್ಸಾಂಪಲ್. ನನಗೆ ಇಷ್ಟ ಇಲ್ಲ ಅಂತಲ್ಲ, ನಾನು ನಿಮ್ಗೆ ಸೆಕೆಂಡ್ ಪಿ ಯು ಸಿ 100 ತಗೊಂಡಿದ್ದೆ ಮ್ಯಾಥ್ಸ್ ಅಲ್ಲಿ ನಮ್ಮ ಕಾಲದಲ್ಲಿ ಅವಾಗ. ಸೊ ಹೇಳಿ ಆರ್ಟಿಫಿಷಿಯಲ್ ಆಗಿ ವಿ ಶುಡ್ ಕೀಪ್ ಟೆಲಿಂಗ್ ಐ ಲೈಕ್ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತಾ ಹೋಗ್ಬೇಕು. ನಿಮ್ಗೆ ಇಷ್ಟ ಇರಲ್ಲ ಮನಸ್ಸಲ್ಲಿ, ಆದ್ರೂ ಸಹ ನೀವು ಹೇಳ್ಕೊಳ್ತಾ ಹೋಗ್ಬೇಕು ಐ ಲೈಕ್ ದಿಸ್ ಸಬ್ಜೆಕ್ಟ್, ಐ ಲೈಕ್ ದಿಸ್ ಸಬ್ಜೆಕ್ಟ್ ಅಂತ. ಸೊ ದಟ್ ಇಸ್ ಅ ಪಾಸಿಟಿವ್ ಸಜೆಷನ್ ನೀವು ಹೇಳ್ತಾ ಇರೋದಲ್ವ. ನೋಡ್ತಾ ಇದ್ರೆ ಒನ್ ಡೇ ಡೆಫಿನೆಟ್ಲಿ ಯು ಲೈಕ್ ಇಟ್. ಆ ಮನಸ್ಸಿಗೆ ಒಂದು ನಾವು ಟ್ರೈನಿಂಗ್ ಕೊಡ್ತೀವಿ. ಸೊ ಇಷ್ಟಪಟ್ಟಾಗ ನೀವು ಸಬ್ಜೆಕ್ಟ್ಸ್ನ ಚೆನ್ನಾಗಿ ಓದ್ತೀರಾ. ಸೊ ಆಲ್ವೇಸ್ ಬಿ ಪಾಸಿಟಿವ್. ನೆಗೆಟಿವ್ ಥಾಟ್ಸ್ ಬರೋದು ತುಂಬಾ ನಾವು ಕಡಿಮೆ ಮಾಡ್ಕೊಳ್ಬೇಕು. ಪಾಸಿಟಿವ್ ಥಾಟ್ಸ್ನ ಇಟ್ಕೊಂಡ್ರೆ ನೀವು ಖುಷಿಯಾಗಿರ್ತೀರ. ಹುಡುಗರಿಗೆ ಖುಷಿಯಾಗಿರ್ಬೇಕು ತಾನೆ. ಸೊ ನಿಮ್ಮ ಪಕ್ಕದಲ್ಲಿ ಆ ಒಂದು ಕಳೆ ಇರಬೇಕು, ಸಂತೋಷವಾಗಿರ್ಬೇಕು. ಏನ್ ಮಾಡ್ತೀರ ಅದನ್ನ ಖುಷಿಯಿಂದ ಮಾಡಿದ್ರೆ ದಸ್ ಇಟ್ ರಿಫ್ಲೆಕ್ಟ್ ಆನ್ ಯರ್ ಹೆಲ್ತ್. ಆರೋಗ್ಯದ ಮೇಲೆ ಪ್ರಭಾವ ಬೀರಲ್ಲ ಪಾಸಿಟಿವ್ ಆಟಿಟ್ಯೂಡ್, ಪಾಸಿಟಿವ್ ಥಾಟ್ಸ್ ಇರಲ್ಲ. ಸೊ ನಿಮ್ಗೆ ಏನು ಎಲ್ಲ ನಕಾರಾತ್ಮಕ ಭಾವನೆ ಜೀವನ ಮೇಲೆ ಇಂಟ್ರೆಸ್ಟ್ ಇಲ್ಲಪ್ಪ, ಯಾರು ಓದ್ತಾರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸುಮ್ಮನೆ ಒಂದ್ ಮೂಲೆಯಲ್ಲಿ ಕೂತ್ಕೊಂಡ್ರೆ ಓದಕ್ಕೆ ಇಂಟ್ರೆಸ್ಟ್ ಇರುತ್ತ? ಓದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಸೊ ಆ ಒಂದು ಚೈತನ್ಯ ಅನ್ನೋದೇ ಇಲ್ಲ ಅಂತ ಹೇಳಿದ್ರೆ ಆ ಊಟದ ಮೇಲೂ ನಿಗಾ ಇರಲ್ಲ, ಯಾರು ಏನ್ ಮಾಡ್ತಾರೆ ಅನ್ನೋದಲ್ಲ. ಸೊ ತುಂಬಾ ಆಶಾದಾಯಕವಾಗಿ ನೀವಿರ್ಬೇಕು. ಸೊ ಅದಕ್ಕೆ ನಾ ಬೆಳಗ್ಗೆ ಎಲ್ಲ ಹೇಳ್ತಾ ಇದ್ದೇವೆ ಪಾಸಿಟಿವ್ ಆಟಿಟ್ಯೂಡ್ ಹೆಂಗೆ ಡೆವಲಪ್ ಮಾಡ್ಕೊಳ್ಳೋದು ಅಂತ. ಈಗ ನಿಮ್ ಹಾಲೇಶ್ ಸರ್ ಬಂದರು, ಹಿ ವಾಸ್ ಇಂಟ್ರೊಡ್ಯೂಸಿಂಗ್ ಮೀ. ನಿಮ್ಗೆ ಏನ್ ಅನ್ನಿಸ್ತು, ಏನನ್ನಿಸ್ತು? ನನ್ನ ಬಗ್ಗೆ ಹೇಳ್ತಾ ಹೋದ್ರಲ್ವ ಅವರು? ಓಕೆ, ಸೊ ಇವಾಗ ಯಾರು ಗ್ರೇಟ್ ಅನ್ಸುತ್ತೆ ನಿಮಗೆ? ಸೊ ಇಟ್ ಇಸ್ ನಿಮ್ಮ ಹಾಲೇಶ್ ಸರ್. ವಾಟ್ ಇಸ್ ದಟ್ ಕ್ವಾಲಿಟಿ ಯು ಹ್ಯಾವ್ ಸೀನ್ ಇನ್ ಹಿಮ್? ಏನಿದೆ? ಅಪ್ರಿಷಿಯೇಟಿಂಗ್ ವಾಟ್ ಗುಡ್ ಇಸ್ ದೇರ್ ಇನ್ ಅದರ್ಸ್ ಅಲ್ವಾ. ಎಲ್ಲರಲ್ಲೂ ಕೆಟ್ಟ ಗುಣಗಳಿರುತ್ತೆ, ಒಳ್ಳೆ ಗುಣಗಳು ಇರುತ್ತೆ, ನಾವು ಬ್ಯಾಲೆನ್ಸ್ ಮಾಡ್ತೀವಿ. ತುಂಬಾ ಕೆಲವರು ಜಾಸ್ತಿ ಒಳ್ಳೆ ಗುಣಗಳಿರುತ್ತೆ, ಆದ್ರೂ ಸಹ ಎಷ್ಟೇ ನಾವು ಕೆಟ್ಟ ಗುಣಗಳನ್ನ ತೆಗಿಬೇಕು ಅಂದ್ರೂ ಸ್ವಲ್ಪ ಇರುತ್ತಲ್ವ. ಸೊ ಯಾರಲ್ಲಿ ಒಳ್ಳೇದನ್ನಿದೆ ಅಲ್ಲ ಅದನ್ನ ನೋಡಿ ನೀವು ಅಪ್ರಿಷಿಯೇಟ್ ಮಾಡಿ. ನಮ್ಗಿದೆಯಾ ಆತರ ಯಾರಿಗೂ ಜಾಸ್ತಿ ಮಾರ್ಕ್ಸ್ ಬಂತು ಕೂಡಲೇ ಶುರು ಆಗುತ್ತೆ, ತುಂಬಾ ಸಂಕಟ ಬಿಡುತ್ತೆ ಅಲ್ವಾ, ಬೇಜಾರಾಗುತ್ತೆ. ಯಾರೋ ಮುಂದೆ ಬಂದ್ರು ಅಂದ್ರೆ ಬಂದ್ನ ನಂಗಿಲ್ವಲ್ಲ, ನ್ಯಾಚುರಲ್ ಗುಣ ಅದು. ಅಥವಾ ಒಂದು ಒಬ್ಬರನ್ನ ನೋಡ್ತೀವಿ ಸರಿಯಾಗಿ ನಾವು ತಿಳ್ಕೊಳ್ತೇನೆ ಅವ್ರ ಬಗ್ಗೆ ಏನಿಲ್ಲ ಬರೀ ಕೆಟ್ಟದಿಂದೇ ನೋಡ್ತಾ ಹೋಗ್ತೀವಲ್ಲ. ಸೊ ವಿ ಶುಡ್ ಡೆವಲಪ್, ಯು ಶುಡ್ ಅಪ್ರಿಷಿಯೇಟ್ ದಟ್ ಕ್ವಾಲಿಟಿ ಇನ್ ಹಾಲೇಶ್ ಸರ್, ಯಾರಿಗೆ ಆಗ್ಲಿ. ಸೊ ಒಳ್ಳೇದನ್ನ ನೋಡ್ತಾ ಇದ್ರೆ ಅವಾಗ ಏನಾಗತ್ತೆ, ಒಳ್ಳೇದ್ ಮಾಡೋರ್ಗೆ ಇನ್ನೂ ಹುರಿದುಂಬಿಸ್ದಂಗೆ ಆಗುತ್ತೆ. ನೀವೀಗ 90% ಮಾರ್ಕ್ಸ್ ತಗೊಂಡು ಮನೆಗೆ ಹೋಗ್ತೀರಪ್ಪ, ಅದು ಈಗ ಆನ್ಯುವಲ್ ಎಕ್ಸಾಮ್ನಲ್ಲೂ ಏನ ಅಪ್ಪ ಅಮ್ಮ ಮಾರ್ಕ್ಸ್ ಕಾರ್ಡ್ ನೋಡ್ತಾರೆ. ಇಬ್ರು ಹೋಗ್ತೀರ ಮನೆಗೆ ತಿಳ್ಕೊಳ್ಳಿ, ಒಬ್ರು ಅಪ್ಪ ಅಮ್ಮ ಏ ವೆರಿ ಗುಡ್ 90% ಬಂದಿದೆ ನಿಮಗೆ, ಸೊ 100% ಇನ್ನು ಸ್ವಲ್ಪ ನೀನು ಶ್ರಮ ಪಟ್ಟು ಓದಿದ್ರೆ ನೀನು
ಇನ್ನೂ ಜಾಸ್ತಿ ತಗೊಳ್ತೀಯ ಸೆಕೆಂಡ್ ಪಿ ಯು ಸಿ ಅಲ್ಲಿ ಅಷ್ಟು ಬರಬೇಕು ಅಂತ ಬೆಳ್ಕಡ್ತಾರೆ. ಇನ್ನೊಂದು ಅಪ್ಪ ಅಮ್ಮ ಫ್ರೀ 90% ಎಲ್ಲೋಯ್ತಲ್ವ ಆ 10% ನೀವು 90% ಬರ್ತಾ ಇದ್ರೆ ನೀವು ಏನು ಸೀಟ್ ಸಿಗಲ್ಲ ಹಂಗಾಗಲ್ಲ ಹಿಂಗಾಗಲ್ಲ ಸಾಲದು 90% ನೀವು ಹಂಗ್ ಬರ್ಬೇಕು ಹಿಂಗ್ ಬರ್ಬೇಕು. ಸೊ ವಿಚ್ ಸ್ಟೂಡೆಂಟ್ ವಿಲ್ ಫೇರ್ ಬೆಟರ್? ಈ ಪ್ರಿನ್ನರ್ ಇಲ್ಲಿ ಸೇಮ್ 90% ಇಬ್ಬರಿಗೂ ಬಂದಿದೆ. ಸಿ ದ ವೇ ಪೇರೆಂಟ್ಸ್ ಆಗ್ಲಿ ಯಾರೇ ಆಗ್ಲಿ ರಿಯಾಕ್ಟ್ ಮಾಡ್ತೀವಿ, ಯಾರನ್ನು ಅದು ಹೊರದುಂಬಿಸಿ ಇನ್ನೂ ಪ್ರೋತ್ಸಾಹಿಸಿ ಅವನ ಕೆಪಾಸಿಟಿ ಬಿಲ್ಡ್ ಮಾಡಕ್ ಯಾರಿಗೆ ಆಯ್ತಿವಾಗ ಫಸ್ಟ್ ಹುಡುಗನಿಗೆ ಅಲ್ವ? ಇಬ್ರಿಗೂ ಸೇಮ್ ಅಂಕ ಇದೆ, ಇಬ್ರಿಗೂ ಅಷ್ಟೇ ಪರಿಶ್ರಮ ಇದೆ, ಇನ್ನು ಇಬ್ರು ಒಂದ್ ಸ್ವಲ್ಪ ಜಾಸ್ತಿ ವರ್ಕ್ ಮಾಡ್ಬೇಕು ಹಾರ್ಡ್ ವರ್ಕ್. ಸೊ ಅದರಿಂದ ನಾನು ಹೇಳೋ ಮಾತುಗಳು ಯಾವ ರೀತಿ ನಮ್ಮ ಮನಸ್ಸಿಗೆ ಹೋಗುತ್ತೆ ನೋಡಿ. ಸೊ 90 ಬಂದಿದೆ ಅಪ್ಪ ನಿಮ್ಗೆಲ್ಲ ಅಷ್ಟು ಕೆಪಾಸಿಟಿ ಇದೆ, ವೆರಿ ಗುಡ್. ಬಟ್ ನೆಕ್ಸ್ಟ್ ಟೈಮ್ ನೋಡ್ತಾ ಇರೋ 98 ಆದ್ರೆ ತಗೋ, 99 ಯು ಹ್ಯಾವ್ ದ ಕೆಪಾಸಿಟಿ ಅಂದ್ರೆ ಆ ಹುಡುಗನ್ ಏನಾಗತ್ತೆ, ಏನ್ ಬೆಳೆಯತ್ತ ಆ ಹುಡುಗನಲ್ಲಿ ಆತ್ಮವಿಶ್ವಾಸ ಬೆಳೆಯುತ್ತೆ ಅವನ್ಗೆ. ಹೌದಪ್ಪ ನಾನು ಖಂಡಿತ ನನ್ ಕೆಪಾಸಿಟಿ ಇದೆ ಪಾಪ, ಈ ಹುಡುಗನ್ಗೂ ಅಷ್ಟೇ ಕೆಪಾಸಿಟಿ ಇದೆ. ನಾವ್ ಯಾವಾಗ ಇಷ್ಟೇ ನಾನು ಹಿಂಗ್ ಬಂದಿದ್ದು ಇನ್ನಷ್ಟು ತಗೊಳ್ಬೇಕು ಇದೇನು ಉಪಯೋಗ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಸ್ವಲ್ಪ ಆತ್ಮವಿಶ್ವಾಸ ಕೂಗಿ ಬಿಡತ್ತೆ. ನಾನು ಇಷ್ಟೊಂದು ಕೆಲಸ ಮಾಡಿದೆ, ಶ್ರಮ ಪಟ್ಟೆ, ಅದು ಇಷ್ಟೇ ಇದೆ, ಇನ್ನೇನಪ್ಪ ಅಂತ ಹೇಳಿದ್ರು ಅವ್ರಿಗೆ ಸಪೋರ್ಟಿಂಗ್ ಕೂಡ ಬರ್ತಾ ಇಲ್ಲ. ಆದ್ರೂ ಸಹ ನಾವು ಆಚೆ ಎಲ್ಲರಿಂದ ಅದೇ ಅಪೇಕ್ಷೆ ಪಡೋದು ಬೇಡ. ಸೊ ನಮ್ಮಲ್ಲೇ ಅದನ್ನ ನಾವು ಬೆಳೆಸ್ಕೋಬೇಕಲ್ವ? ಸೊ ಓದಕ್ಕೂ ಅಷ್ಟೇ, ಶಕ್ತಿ ಬೇಕು, ಇಂಟ್ರೆಸ್ಟ್ ಬೇಕು, ಎಲ್ಲ ಬೇಕು ಅಂದ್ರೆ ನಮ್ಗೆ ಇಂಟ್ರೆನ್ಸಿಕ್ ಮೋಟಿವೇಶನ್ ನಮ್ಮಲ್ಲೇ ಮೋಟಿವೇಶನ್ ಆದ್ರೆ ಚೆನ್ನಾಗಿ ಮಾಡ್ತೀವಿ. ಯಾವಾಗ್ಲೂ ಒಬ್ರು ನಿಮ್ಗೆ ಒಬ್ಬರಿ ತುಂಬಿಸ್ತಾ ಓದ್ಬೋದು ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದಲ್ಲ. ಸೊ ಒಂದೇ ಒಂದು ಈ ಪಾಸಿಟಿವ್ ಆಟಿಟ್ಯೂಡ್ಗೆ ನಾನು ಹೇಳ್ತಾ ಇದ್ದೀನಿ, ಅಪ್ರಿಷಿಯೇಟ್ ಎಲ್ಲ ಯಾರಲ್ಲಿ ಒಂದು ಒಳ್ಳೆ ಗುಣಗಳಿದೆಲ್ಲ ಸೊ ಅಂಥದ್ದನ್ನ ನೋಡ್ತಾ ಹೋಗ್ರಿ ನೀವು. ಸೊ ನೆಗೆಟಿವ್ ಆಗಿರೋದನ್ನೇ ಒಂದು ಮನುಷ್ಯನ ನೋಡಿದ ತಕ್ಷಣ ಹೇಳ್ತಾ ಇದ್ರೆ ಅಥವಾ ಅವ್ರ ಮುಂದೆ ಹೇಳಿದ್ರೆ ಅವ್ರಿಗೂ ಸಹ ಸಾಕಷ್ಟು ಬೇಸರ ಆಗುತ್ತೆ. ಸೊ ಅವಾಗ ಬೇಸರ ಆದಾಗ ಏನಾಗುತ್ತೆ, ನಾವೆಲ್ಲ ಹೇಗೆ ಜೀವನ ಮಾಡ್ತೀವಿ, ಇನ್ನೊಬ್ರು ಹೇಳಿದ್ದನ್ನ ಪ್ರಭಾವ ತುಂಬಾ ನಮ್ಮ ಮೇಲೆ ಬೀಳುತ್ತಲ್ವ. ಅವ್ರು ಹಾಗಂದ್ರು ಹೀಗಂದ್ರು, ನೀವ್ ಹೇಗೇ ಇರ್ಲಿ, ನೀವು ಬೆಳ್ಳಗಿದ್ರು ಸಹ ಯಾರು ನೀವು ಕಪ್ಪಗಿದ್ರು, ಹುಡುಗರಿಗಲ್ಲ ಹುಡುಗಿರ ತುಂಬಾ ಚಿಂತೆ, ಕಪ್ಪಗಿದ್ರು ಅಂತ ಹೇಳ್ಬಿಟ್ರೆ ಆ ಹುಡುಗಿಗೆ ಮಾನಸಿಕವಾಗಿ ಆಗೋಯ್ತು, ತುಂಬಾ ಬೇಸರ ಆಗುತ್ತೆ. ಇದ್ರೆ ಅವನ ಅಷ್ಟೇ ಎತ್ತರ ಇದ್ದಾರೆ, ಹುಡುಗಿಯರು ತುಂಬಾ ಬರುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನೋದು ತುಂಬಾ ಬರುತ್ತೆ ಹುಡುಗಿಯರಿಗೆ. ಆ ಕಾಂಪ್ಲೆಕ್ಸ್ ಬಂದ್ಬಿಟ್ರೆ ಏನಾಗುತ್ತೆ, ಖುಷಿಯಾಗಿ ನೀವು ಏನೇ ಮಾಡೋದು ಮುಂದೆ ಬರ್ಲಿಕ್ಕೆ ಆಗೋದೇ ಇಲ್ಲ. ಯಾರೋ ಒಬ್ರು ಚೆನ್ನಾಗಿ ಬಂದು ಈ ಡಿಬೇಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾರೋ ಒಬ್ರು ಚೆನ್ನಾಗಿ ಬರಿಬೋದು, ಅಯ್ಯೋ ಅವನಿಗೆಲ್ಲ ಬರುತ್ತೆ ನಂಗ್ ಬರಲ್ಲ ಬರಲ್ಲ ಅನ್ಕೊಳ್ತಾ ಇದ್ರೆ ಖಂಡಿತ ಬರೋದಿಲ್ಲ. ಸೊ ಎಲ್ಲರಿಗೂ ನನಗೂ ಸಹ ಆ ಕೆಪಾಸಿಟಿ ಇದೆ, ಅವ್ನು ಇವತ್ತು ಅಲ್ಲಿ ನಿಂತು ಡಿಬೇಟ್ ಮಾಡಿ ಚೆನ್ನಾಗಿ ಮಾಡ್ಬೋದು, ನಾನು ಇನ್ನೊಂದು ದಿವಸ ಖಂಡಿತ ಆ ಲೆವೆಲ್ಗೆ ಬರ್ತೀನಿ. ಐ ಹ್ಯಾವ್ ದಟ್ ಕೆಪಾಸಿಟಿ, ಐ ಕ್ಯಾನ್, ಐ ವಿಲ್, ಐ ಮಸ್ಟ್ ಅಂತ ನೀವೇನು ತಗೊಂಡ್ರು ಮುಂದೆ ಬಂದ್ರೆ ಎಲ್ಲರಿಗೂ ಆ ಒಂದು ಎಬಿಲಿಟಿ ಇದೆ. ಇಲ್ಲದ್ರೆ ಅವನಿಗೆ 100% ಬಂತು, ನನ್ಗೆ ಯಾಕೆ ಬರಲ್ಲ? ಎಲ್ಲರಲ್ಲೂ ಒಂದೇ ಮಿದುಳು ಇದೆ ಅಲ್ವಾ, ಒಂದೇ ಅಲ್ಲ ಒಂದೇ ತರ ಮಿದುಳು ಇದೆ ತಾನೇ. ದೇವರನ್ನ ಸೃಷ್ಟಿ ಮಾಡುವಾಗ ಈ ಮಿದುಳಿಗೆ 100% ಇಂಟೆಲಿಜೆನ್ಸ್ ಇದೆ, ಅವ್ರಿಗೆ ಬರೀ 20 ಇನ್ನೊಬ್ರಿಗೆ 40 ಅಂತ ಕೊಟ್ಟಿದ್ದಾನ. ಅದೆಲ್ಲ ನಮ್ಮ ಸಾಮರ್ಥ್ಯದ ಮೇಲಿದೆ, ನಾವ್ ಯಾವ ರೀತಿ ಪ್ರಯತ್ನ ಮಾಡ್ತೀವಲ್ಲ ಅದ್ರ ಮೇಲಿದೆ. ಎಲ್ಲರೂ ಸಿನಿಮಾ ನೋಡಕ್ ಹೋಗ್ತೀರಪ್ಪ, ನಿಮ್ಮಲ್ಲಿ ಒಬ್ಬ 100% ಮಾರ್ಕ್ಸ್ ತಗೋತಾನೆ ಅವನು ಇದ್ದಾನೆ, ಒಬ್ಬ 20% ಮಾರ್ಕ್ಸ್ ತಗೋತಾನೆ ಅವನು ಸಹ ಸಿನಿಮಾ ನೋಡ್ ಬರ್ತಾನೆ. ವಾಪಸ್ ಬಂದ್ಮೇಲೆ ನೆನಪಿನ ಶಕ್ತಿ ಯಾರಿಗೆ ಹೆಚ್ಚಿರುತ್ತೆ, ಇಬ್ರಿಗೂ ಇರುತ್ತಲ್ವಾ? ಎಷ್ಟು ಚೆನ್ನಾಗಿ ಹೇಳ್ತೀರಾ, ಸಿನಿಮಾ ನೋಡ್ ಬಂದ್ಮೇಲೆ ಯಾವ ಸೀನು, ಯಾವ ಬೈಕು, ಅದ್ ಯಾವ ಮಾಡೆಲ್, ಎಷ್ಟು ಎಷ್ಟು ನೇಲ್ ಆಡಿಸ್ದ ಅವನು, ಏನಿತ್ತು ಅದೆಲ್ಲ ಜ್ಞಾಪಕ ಇರಲ್ವಾ? ಎಷ್ಟು ಸಲ ಜ್ಞಾಪಕ ಇರುತ್ತೆ, ಎಷ್ಟು ಸಲ ಬೇಕಾದ್ರೆ ಜ್ಞಾಪಕ ಇರುತ್ತೆ. ಪಿಕ್ಚರ್ ನೋಡ್ ಒಂದ್ ತಿಂಗಳಾದ್ರೂ ನೆನಪಿರುತ್ತಲ್ವಾ, ಮತ್ತೆ ಓದಿದ್ ಯಾಕೆ ನೆನಪಿರಲ್ಲ? ಅದೇ ಬ್ರೈನ್ ಇದ್ದಾನೆ ನಿಮ್ಮಲ್ಲಿನೂ, ಅದೇ ಬ್ರೈನೇ ಪಿಕ್ಚರ್ ನೋಡತ್ತೆ, ಎಲ್ಲ ಅಪ್ರಿಷಿಯೇಟ್ ಮಾಡತ್ತೆ, ಎಲ್ಲ ನೆನ್ಪಿಟ್ಕೊಳತ್ತೆ. ಅದೇ ಬ್ರೈನೇ ಓದಕ್ಕೂ ಉಪಯೋಗಿಸ್ತೀರ, ಓದಿದ್ ಯಾಕೆ ನೆನ್ಪಿರಲ್ಲ, ಓದಿದ್ ಯಾಕೆ ಮರ್ತೋಗುತ್ತೆ? ಎಷ್ಟೆಲ್ಲ ಘಟನೆಗಳು ಚೆನ್ನಾಗಿ ನಕ್ಕ ಇರುತ್ತಲ್ವಾ, ಯಾಕೆ ಓದಿದ್ ನೆನ್ಪಿರಲ್ಲ? ಪಿಕ್ಚರ್ ನೋಡುವಾಗ ಆಸಕ್ತಿ ಹೇಗಿರುತ್ತೆ, ಓದುವಾಗ ಆಸಕ್ತಿ ಹೇಗಿರುತ್ತೆ? ನಿಮ್ಮೆಲ್ಲ ಜ್ಞಾನೇಂದ್ರಿಯಗಳು ಪಿಕ್ಚರ್ ನೋಡುವಾಗ ಅಷ್ಟು ಕಾನ್ಸಂಟ್ರೇಟ್ ಆಗಿ ನೋಡುತ್ತಲ್ವಾ, ಕಣ್ಣು ಕಿವಿ ಎಲ್ಲ ಅಷ್ಟು ಈಗರ ಆಗಿ ಇಂಟ್ರೆಸ್ಟ್ ಆಗಿ ನೀವು ನೋಡ್ತೀರ, ಯು ಗೆಟ್ ಇನ್ವಾಲ್ವ್ ಸೋ ಮಚ್ ಅಷ್ಟೊಂದು. ಆದ್ರೆ ಓದುವಾಗ ಪುಸ್ತಕ ಕೈಯಲ್ಲಿದೆ, ಪೆನ್ನು ಇದೆ, ಬುಕ್ಕು ಇದೆ, ಟೆಕ್ಸ್ಟ್ ಬುಕ್ಕು ಇದೆ, ಕಣ್ಣು ಹರಿಯುವುದೇ ನಾವು ಪುಸ್ತಕ.
ಕಲಿಸಿದ ಮೇಲೆ ಕಿವಿಗೆ ಅಲ್ಲಿ ಮಾಡಿದ್ದೆಲ್ಲ ಬರ್ತಾ ಇರುತ್ತೆ, ಕಿವಿ ಮೇಲೆ ಕೇಳಿಸ್ತಾ ಇರುತ್ತಲ್ಲ. ಕಣ್ಣು ಅಷ್ಟು ಅಲ್ಲಿ ನೋಡಲ್ಲ, ಓದಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ನಿಗಾಹ ಇಡಲ್ಲಲ್ವ. ಸೊ ವಾಟ್ ಇಸ್ ರಿಕ್ವೈರ್ಡ್ ಇಸ್ ಕಾನ್ಸಂಟ್ರೇಷನ್. ಕಾನ್ಸಂಟ್ರೇಷನ್ ಚೆನ್ನಾಗಿರಬೇಕು. ಸೊ ಆಲ್ ಆಫ್ ಯು ಹ್ಯಾವ್ ದಟ್ ಕೆಪಾಸಿಟಿ ಟು ಕಾನ್ಸಂಟ್ರೇಟ್. ಸೊ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಆಗುತ್ತೆ. ನೀವು ಎಷ್ಟೇ ಹುಡುಗರು ಎಲ್ಲ ಗಲಾಟೆ ಮಾಡ್ತಾ ಇರಲಿ, ಆಚೆ ಕಡೆ ಚೇರ್ ಹಾಕೊಂಡು ಅದೇ ಗಲಾಟಿನಲ್ಲಿ ನೀವು ಓದ್ಬೋದು. ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸಸ್ ಎಲ್ಲ ನಿಮ್ಮ ಮೇಲೇನು ಪರಿಣಾಮ ಬೀರೋದೇ ಇಲ್ಲ. ಸೊ ಅದಕ್ಕೇನು ಬೇಕು? ಕಾನ್ಸಂಟ್ರೇಷನ್, ಇಂಟ್ರೆಸ್ಟ್ ಇರಬೇಕು, ಆಸಕ್ತಿ ಇರಬೇಕು. ಇವತ್ತು ಏನಿದೆ, ಒಂದು ಚಾಪ್ಟರ್ ಓದ್ತೀನಿ, ಅದಷ್ಟು ಕಲಿತೀನಿ ಅಂತ ಹೇಳ್ಬೇಕು, ಆವಾಗ ಬರುತ್ತೆ. ಸೊ ಒಂದು ಹುಡುಗ ಒಬ್ಬ ದಾರಿ ಹೋಗ ದಾರಿನೇ ಹೋಗ್ತಾ ಇದ್ದ ಕಾಡಿನಲ್ಲಿ ತುಂಬ ಮಠ ಮಠ ಮಧ್ಯಾಹ್ನ ಬಿಸಿಲು ಬಿಸಿಲು ನಡ್ಕೊಂಡ್ರೆ ಏನಾಗುತ್ತೆ? ಬೆವರ್ತೀವಲ್ಲ, ಈಗ ಎಷ್ಟು ಬೆವರ್ತಾ ಇದ್ದೀವಿ. ಸೊ ಬೆವರಿಂದ ನಮ್ಮ ದೇಹದ ನೀರೆಲ್ಲ ಏನಾಗುತ್ತೆ? ಕಡಿಮೆ ಆಗುತ್ತೆ. ದ ಅಮೌಂಟ್ ಆಫ್ ವಾಟರ್ ಆಲ್ಮೋಸ್ಟ್ ಬಾಡಿ ಇಸ್ ಮೇಡ್ ಅಪ್ 72% ವಾಟರ್ ಅಂತಲೇ ಇಟ್ಕೊಳ್ಳೋಣ. ಸೊ ಲಾಟ್ ಆಫ್ ವಾಟರ್ ಇನ್ ದ ಬಾಡಿ ಇಸ್ ಎಕ್ಸ್ಕ್ರೀಟೆಡ್ ಥ್ರೂ ಸ್ವೆಟ್ ಅಲ್ವಾ. ಸೊ ಈ ಮಾಮೂಲಾಗಿ ಹೇಗಾಗುತ್ತೆ, ವಾಟರ್ ಎಕ್ಸಸ್ ವಾಟರ್ ಇನ್ ದ ಬಾಡಿ ಇಸ್ ಎಕ್ಸ್ಕ್ರೀಟೆಡ್ ಆಸ್ ಯೂರಿನ್ ಅಲ್ಲ. ಒಂದೂವರೆಯಿಂದ ಅಬೌಟ್ 1.5 to 2 liters ಪರ್ ಡೇ ಅಂತ ಹೇಳ್ತೀವಿ. ಆದರೆ ಸಮ್ಮರಲ್ಲಿ ಏನಾಗುತ್ತೆ, ವಿ ಯೂಸ್ ಲಾಟ್ ಆಫ್ ವಾಟರ್ ಥ್ರೂ ಸ್ವೆಟ್. ಸೊ ಯೂರಿನ್ ಎಕ್ಸ್ಕ್ರೀಷನ್ ಅಮೌಂಟ್ ಕೂಡ ಕಡಿಮೆ ಆಗ್ಬಿಡುತ್ತೆ. ಸೊ ಅಷ್ಟು ಬೆವರಿದಾಗ ಬಿಸಿಲಲ್ಲಿ ಹೋದಾಗ ನಮ್ಗೆ ಏನ್ ಬೇಕು ಅನ್ಸುತ್ತೆ? ಕುಡಿಯೋಕೆ ನೀರು ಬೇಕು, ದಾಹ ಆಗುತ್ತಲ್ವ. ಸೊ ದಟ್ ಇಸ್ ಅ ಮೆಕಾನಿಸಮ್ ಬಾಡಿ ಹ್ಯಾಸ್ ಗಾಟ್. ಸೊ ಯಾವಾಗ ನಮ್ಮ ದೇಹದಲ್ಲಿ ನೀರು ವಾಟರ್ ಕಡಿಮೆ ಆಗ್ತಾ ಇರುತ್ತೋ, ಸೊ ದರ್ ಇಸ್ ಅ ಮೆಕಾನಿಸಮ್, ದ ಥರ್ಸ್ಟ್ ಸೆಂಟರ್ಗೆ ಹೋಗುತ್ತೆ. ಸೊ ದಟ್ ಮೇಕ್ಸ್ ಅಸ್ ಫೀಲ್ ಥರ್ಸ್ಟಿ, ವಿ ಡ್ರಿಂಕ್ ವಾಟರ್, ದರ್ ಇಸ್ ಹೋಮಿಯೋಸ್ಟೇಸಿಸ್, ವಾಟರ್ ಬ್ಯಾಲೆನ್ಸ್ ಆಗುತ್ತೆ. ಸೊ ಇವರಿಗೆ ತುಂಬ ಬಾಯಾರಿಕೆ ಇಟ್ಟು ಹೋಗ್ತಾ ಇರುವಾಗ ಕಾಡಿನಲ್ಲಿ ಏನಿರ್ಬೋದು ವಾಟರ್ ಸೋರ್ಸ್? ಓಕೆ, ನದಿ ಇರ್ಬೋದು, ನದಿ ಕೆರೆ ಇಲ್ಲ. ಸೊ ಇವರಿಗೆ ಒಂದು ಬಾವಿ ಕಾಣಿಸ್ತು ಅಲ್ಲಿ. ನೀವೆಲ್ಲ ಬಾವಿ ನೋಡಿದ್ದೀರಾ? ನಮ್ಮ ಮಕ್ಕಳಿಗೆಲ್ಲ ಎಲ್ಲಾದ್ರೂ ಬಾವಿ ಇದ್ರೆ ಕರ್ಕೊಂಡು ಹೋಗಿ ತೋರಿಸ್ಬೇಕು ಅನ್ಸುತ್ತೆ. ಬಾವಿ ನೋಡಿದ್ದೇ ಇಲ್ಲ, ಈಗೆಲ್ಲ ಬೋರ್ವೆಲ್ ಅಲ್ಲ, ಬೋರ್ವೆಲ್ ನೋಡ್ತಾರೆ, ಬಾವಿ ಇಲ್ಲ. ಸೊ ಬಾವಿಲಿ ಬಾವಿ ಇದ್ರೆ ಸಾಕ, ನೀರಿರ್ಬೇಕಲ್ವ. ಸೊ ಬಕ್ಕಿ ನೋಡಿದ್ರೆ ನೀರು ಸಹ ಇತ್ತು. ಸೊ ಬಾವಿ ಇದೆ, ನೀರಿದೆ, ಒಂದು ಬಾಯರ್ ಇದ್ದಾನೆ. ಹೌ ಟು ಗೆಟ್ ವಾಟರ್? ಅದೊಂದು ನಿಮ್ಗೆ ಕೊಡಪ್ಪ, ನಾನು ಬಕೆಟೋ ಇರಬೇಕಪ್ಪ, ಒಂದು ಬಕೆಟ್ ಸಹ ಇತ್ತು ಬೇಕಲ್ಲ. ನೋಡ್ತಾನೆ ಇಷ್ಟು ಇದೆ ಹಗ್ಗ ಇಲ್ಲ, ಅಲ್ಲಿ ದಟ್ಟವಾದ ಕಾಡು, ದೊಡ್ಡ ಮೋಳೆ ಎತ್ತರೆ ಹುಲ್ಲು ಬೆಳೆದ್ಬಿಟ್ಟಿದೆ. ಸೊ ಅಷ್ಟು ಬಾಯರ್ ಇದೆ, ಇನ್ನು ನೀರು ಸಿಗಲ್ಲ ಆಗಲ್ಲ ಅಂತ ಹೊರಟೋಗ್ಬಿಟ್ಟ. ಇದೇ ತರ ಮತ್ತೊಬ್ಬ ಬಂದ ದಾರಿಯಲ್ಲಿ, ಇಷ್ಟೆಲ್ಲ ಇತ್ತು ಅವನಿಗೂ ಸಹ ದಾಹ ಆಗಿತ್ತು. ನೋಡ್ತಾನೆ ಅಲ್ಲಿ ಎತ್ತರಕ್ಕೆ ಬೆಳೆದಿರೋ ಹುಲ್ಲೆಲ್ಲ ತೆಗೆದು ಅದನ್ನ ಹಗ್ಗದ ತರ ಹೆಣದು ಆ ಬಕೆಟಿಗೆ ಕಟ್ಟಿ ನೀರು ತಗೊಂಡು ಕುಡಿತಾನೆ. ಯಾರಿಗೆ ತುಂಬಾ ದಾಹ ಆಗಿದ್ದು? ಯಾರಿಗೆ? ಫಸ್ಟ್ ಒನ್ಗೆ. ಸೆಕೆಂಡ್ ಒನ್ಗೆ ದಾಹ ಎಷ್ಟಾಗಿತ್ತು ಅಂದ್ರೆ, ಅವ್ ನೀರು ಕುಡಿದೇ ಹೋಗ್ತೀವಿ ಅಂತ ಎಷ್ಟೊಂದು ಪ್ರಯತ್ನ ಪಟ್ಟ ಅಲ್ವಾ. ಸೊ ಆ ಪ್ರಯತ್ನಕ್ಕೋಸ್ಕರ ಅವನಿಗೆ ಒಂದು ದಾಹ ಎಷ್ಟಾಗಿತ್ತು ಅಂದ್ರೆ, ಹೇಗೋ ಒಂದು ಟ್ರೈ ಮಾಡ ಅಂತೂ ಇಂತು ನೀರು ತಗೊಂಡ. ಸೊ ನಮಗೆಲ್ಲ ಏನಾದ್ರೂ ಒಂದು ಕಲಿಯೇ ಬೇಕು ಅನ್ನುವಂತಹ ಒಂದು ಈ ಜ್ಞಾನ ದಾಹ ಇದೆ. ಇಲ್ಲಿ ಬರೀ ನೀರಿನ ದಾಹ ಇದಲ್ವ. ಸೊ ನಿಮಗೆ ಕಲಿಬೇಕು ಏನಾದ್ರೂ ಇರಲಿ ಅದು. ಸೊ ಜ್ಞಾನ ದಾಹ ಅಂತಲೇ ಇಟ್ಕೊಳ್ಳೋಣ. ಅಷ್ಟೊಂದು ನಾಲೆಡ್ಜ್ ಬೇಕು ಅನ್ಸಿದ್ರೆ ನೀವು ಹೇಗಾದ್ರೂ ಒಂದು ಪ್ರಯತ್ನ ಮಾಡೇ ಮಾಡ್ತೀರಾ. ಸೊ ಇಲ್ಲೇ ಹೋದ್ರೆ ಆಗಲ್ಲ, ನಂಗೆ ಇಷ್ಟ ಇದೆ ತುಂಬಾ ಕಲಿಯೋಕೆ, ತುಂಬಾ ಚೆನ್ನಾಗಿ ಕಲಿಬೇಕು, ತುಂಬಾ ಮಾರ್ಕ್ಸ್ ಅನ್ನೇ ಇಲ್ಲಿ ಮಾಡಿದ ಕ್ಲಾಸಸ್ ಎಲ್ಲದಕ್ಕೂ ಹೋಗ್ಬೇಕಲ್ವ. ಸೊ ಇಲ್ಲ ತುಂಬಾ ಆಸೆ ಇದೆ ಹೌದು ಅಂತ ಹಾಗೆ ಆಪರ್ಚುನಿಟಿ ಇದ್ರೂ ಸಹ ನೀವು ಬಿಟ್ಟು ಹೋದ್ರೆ ಏನಾಗುತ್ತೆ, ಕಲಿಯೋಕೆ ಆಗಲ್ಲ. ಸೊ ಪ್ರಯತ್ನ ಪಡಬೇಕು. ಯುವರ್ ಹಾರ್ಡ್ ವರ್ಕ್ ವಿಚ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಸಕ್ಸಸ್. ಹಾರ್ಡ್ ವರ್ಕ್ ಅನ್ನೋದು ಬಹಳ ಬಹಳ ಬೇಕು. ನಾನು ಯಾಕೆ ಸಕಾರಾತ್ಮಕ ಯೋಚನೆಗಳು ಅಂತ ತಗೊಂಡೆ ಅಂದ್ರೆ, ತುಂಬಾ ಸ್ಟೂಡೆಂಟ್ಸ್ ಹೇಳ್ತಾರೆ ನಮಗಾಗೋದಿಲ್ಲ, ಅವರು ಓದಿದಷ್ಟು ಓದ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಮಾರ್ಕ್ಸ್ ತಗೊಳಕ್ ಆಗೋದಿಲ್ಲ, ನಮ್ಗೆ ನೆನಪೇ ಇರೋದಿಲ್ಲ, ಅವ್ನಿಗೆ ಎಷ್ಟು ಚೆನ್ನಾಗಿ ನೆನಪಿರುತ್ತೆ ಅಂತ. ಸೊ ಖಂಡಿತ ಎಲ್ಲರಿಗೂ ಆ ನೆನಪಿನ ಶಕ್ತಿಯ ಒಂದು ಕೆಪಾಸಿಟಿ ಇದೆ. ಸೊ ಬ್ರೈನ್ ಇಸ್ ದ ಬೆಸ್ಟ್ ಕಂಪ್ಯೂಟರ್ ತಾನೆ.
ಯಾರೇ ಒಂದು ಕಂಪ್ಯೂಟರ್ ಮಾಡ್ಲಿ ಬ್ರೈನ್ ಈಕ್ವಲೆಂಟ್ ಆಗಿ ಕಂಪ್ಯೂಟರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಂಪ್ಯೂಟರ್ಗೂ ನಿಮ್ ಬ್ರೈನ್ ತಾನೇ ಫೀಡ್ ಮಾಡೋದು ಏನ್ ಮಾಡ್ಬೇಕು ಅಂತ. ಸೊ ದೆನ್ ಇಟ್ ಆಕ್ಟ್ಸ್. ಸೊ ಅಂತಹ ಒಂದು ವಿಧನನ್ನ ನೀವು ಟ್ರೈನ್ ಮಾಡ್ಲಿಕ್ಕೆ ಸರಿಯಾಗಿ ಟ್ರೈನ್ ಮಾಡ್ಬೇಕು. ಸೊ ದೇಹ ಚೆನ್ನಾಗಿ ಇರಬೇಕು ನಿಮ್ಗೆಲ್ಲ. ಯು ಆಲ್ ವಾಂಟ್ ಟು ಬಿ ಹೀ ಮ್ಯಾನ್ ಅಲ್ವಾ? ಫಸ್ಟ್ನೆಸ್ ಇಟ್ಕೊಂಡ್ರೆಲ್ಲ ಯು ವಾಂಟ್ ಟು ಬಿ ಮಿಸ್ಟರ್ ತಿಮ್ಮಾರೆಡ್ಡಿ ಕಾಲೇಜ್ ವಾಟ್ ಎವರ್ ಸ್ಟೂಡೆಂಟ್ ಅಂತ ಹೇಳಿದ್ರೆ ವಾಟ್ ಯು ಡೂ? ಎಕ್ಸಸೈಸ್ ಮಾಡ್ತಿರಲ್ಲ, ಜಿಮ್ ಹೋಗ್ತೀರಾ, ಎಕ್ಸಸೈಸ್ ಮಾಡ್ತೀರಾ. ಸೊ ಯು ನೋ ಬೈ ಡೂಯಿಂಗ್ ಎಕ್ಸಸೈಸ್ ಯು ಆರ್ ಗಿವಿಂಗ್ ಶೇಪ್ ಟು ದ ಮಸಲ್, ಯು ಆರ್ ಸ್ಟ್ರೆಂಥನಿಂಗ್ ದ ಮಸಲ್, ಮಸಲ್ಸ್ ಎಲ್ಲ ಚೆನ್ನಾಗಾಗುತ್ತೆ. ಸೊ ಅಂದ್ರೆ ಬ್ರೈನ್ ನ ಹೇಗೆ ಟ್ರೈನ್ ಮಾಡೋದು, ಸ್ಟ್ರೆಂಥನ್ ಮಾಡೋದು? ಹೌ ಡು ವಿ ಡೂ ದಟ್? ಬೈ ಪಾಸಿಟಿವ್ ಥಿಂಕಿಂಗ್, ದೆನ್ yes, meditation, very good. Meditation is one of the ways. Amele, as exercise is to the body, reading is to the brain. Reading is to the brain. So, ಅದಕ್ಕೆ ಸರಿಯಾಗಿ ಓದುವಂತಹ ಒಂದು ಟೆಕ್ನಿಕ್ ಇರಬೇಕು. ಮತ್ತೆ ಎಷ್ಟೊಂದು ಅದಕ್ಕೆ ಶಕ್ತಿ ಅದನ್ನ ಉತ್ತೇಜಿಸ್ಬೋದು ಅಂದ್ರೆ ಲಾಟ್ ಆಫ್ ಕ್ರಾಸ್ ವರ್ಡ್ ಪಜಲ್ಸ್ ಇರುತ್ತೆ, ಸುಡೋಕು ಇರುತ್ತೆ, ಬ್ರೈನ್ ಟೀಸರ್ಸ್ ಅಂತಲೇ ತುಂಬಾ ಇರುತ್ತಲ್ವ. ಅದ್ ಮಾಡೋದ್ರಿಂದ ನೀವು ಹೆಚ್ಚು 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 ಅದಕ್ಕೆ ಒಂದು ಎಕ್ಸಸೈಸ್ ಕೊಡ್ತೀರ, ಎಬಿಲಿಟಿನ ಡೆವಲಪ್ ಮಾಡ್ಕೊಳ್ತೀರ. ಸೊ ಬ್ರೈನ್ ಕೂಡ ಟ್ರೈನ್ ಮಾಡೋದು ಬಹಳ ಬಹಳ ಮುಖ್ಯ. ಯಾಕೆ ನಾನು ಆಲೋಚನೆಗಳು ಅಂತ ಹೇಳ್ತಾ ಹೋದೆ ಅಂತ ಹೇಳಿದ್ರೆ, ಎಷ್ಟು ನೀವು ಫುಡ್ ಫಾರ್ ದ ಬ್ರೈನ್ ಅಂತ ಹೇಳಿದ್ರೆ, ಥಾಟ್ ಫಾರ್ ದ ಬ್ರೈನ್, ವಾಟ್ ಎವರ್ ಇಸ್ ಸಮಥಿಂಗ್ ಗುಡ್ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್, ವಾಟ್ ಯು ಪ್ರೊವೈಡ್ ಟು ದ ಬ್ರೈನ್. ಸೊ ಬರೀ ನಕಾರಾತ್ಮಕವಾಗಿ ಹೋಗ್ತಾ ಇದ್ರೆ ನೀವು ಯಾವತ್ತೂ ಅದು ಖುಷಿಯಾಗೂ ಇರೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಡೋಂಟ್ ಹ್ಯಾವ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಯಾರೇ ಹೇಳ್ಬೋದು ಐ ಆಮ್ ದ ಸ್ಟ್ರಾಂಗೆಸ್ಟ್ ಪರ್ಸನ್, ನಾನೊಬ್ನೇ ಓದೋದು, ನಾನೊಬ್ನೇ ಚೆನ್ನಾಗಿ, ಬಟ್ ಈಚ್ ಒನ್ ಆಫ್ ಯು ಹ್ಯಾವ್ ಅ ಗುಡ್ ಕ್ವಾಲಿಟಿ. ಸೊ ಯು ಶುಡ್ ಆಲ್ವೇಸ್ ರೆಕಗ್ನೈಸ್ ದ ಗುಡ್ ಕ್ವಾಲಿಟಿ ಆ್ಯಂಡ್ ಫೀಲ್ ಹ್ಯಾಪಿ. ಸೊ ಅದನ್ನ ನೋಡ್ಕೊಂಡು ನಿಮ್ಮಲ್ಲೇ ನಿಮ್ಮ ಕೆಪಾಸಿಟಿ ಇದೆ ಅಂತ ಖುಷಿ ಪಟ್ಟರೆ ಸಂತೋಷ ಪಡ್ತೀರ. ಒಂದೇ ಒಂದು ಕಥೆ ಹೇಳ್ತಾರೆ, ಈ ಬೆರಳಿಗೆಲ್ಲ ಹೆಬ್ಬೆರಳು ಇಲ್ಲದೆ ಹೋದ್ರೆ ಈ ನಾಲ್ಕು ಬೆರಳು ಕೆಲಸ ಮಾಡಲ್ಲ ಅಲ್ವಾ? ಸೊ ಹೆಬ್ಬೆರಳು ಬಹಳ ಬಹಳ ಒಂಥರ ದಿಮಾಕು, ನಾನೇ ಗ್ರೇಟೆಸ್ಟ್ ಅಂತ ಹೆಬ್ಬೆರಳು ಹೇಳಿದಂತೆ. ಯಾಕೆಂದ್ರೆ ನಾನು ಇಲ್ಲದೆ ಹೋದ್ರೆ ಆಲ್ ಆಫ್ ಯು ಕ್ಯಾನ್ ನಾಟ್ ಕಮ್ ಟುಗೆದರ್, ಐ ಬ್ರಿಂಗ್ ಆಲ್ ಆಫ್ ಯು ಟುಗೆದರ್, ಸೊ ಅದಕ್ಕೆ ನಾನು ಗ್ರೇಟ್ ಅಂತ. ಇದು ಫೋರ್ ಫಿಂಗರ್ ತೋರ್ ಬೆರಳು pointing finger, what do you use it for? Pointing. Is it good or bad? Bad. ಅಲ್ಲ ಎಲ್ಲ ಅವ್ನು ನೋಡು ಆ ತರ ಈ ತರ ಅಂತೆಲ್ಲ. ನಾನು ಮಲೇಷ್ಯಕ್ಕೆ ಹೋದಾಗ ಹೇಳ್ತೀನಿ, ನಮ್ ಗೈಡ್ ಒಬ್ಬ ಇದ್ದ, ಅವ್ನು ಎಷ್ಟು ಚೆನ್ನಾಗಿ ಹೇಳ್ದ, ಮ್ಯಾಡಮ್ ಇನ್ ಮಲೇಷ್ಯಾ ವಿ ಡೋಂಟ್ ಪಾಯಿಂಟ್, ಯೂಸ್ ದಿಸ್ ಫಿಂಗರ್ ಟು ಪಾಯಿಂಟ್ ಅಟ್ ಎವ್ರಿಬಡಿ, ಇಟ್ ಇಸ್ ಅನ್ ಇನ್ಸಲ್ಟ್. ಈಗ ಯಾರು ಎಷ್ಟು ಜನ ಬಂದಿದ್ದಾರೆ ಅಂತ ಟೂರಿಸ್ಟ್ಗಳು ಬಸ್ ಅಲ್ಲಿ ವಾಪಸ್ ಅಂದ್ರೆ ಕೌಂಟ್ ಮಾಡ್ತಾರೆ, ಅವ್ರೆಲ್ಲ ವಿ ಕೌಂಟ್ ಲೈಕ್ ದಿಸ್ ಅಂತ, 1 2 3 4. ಎಷ್ಟು ಖುಷಿ ಆಯ್ತು ನನಗೆ. ಅದಕ್ಕೆ ನಾವು ಹೇಳ್ತೀವಿ ಯಾವಾಗ್ಲೂ ಒಂದು ಬೆರಳು ನೀವು ಒಬ್ಬರ ಕಡೆ ಬೆಟ್ ಮಾಡಿದಾಗ ಇನ್ನೂ 3 ಬೆರಳು ಇದೆ ಪಾಯಿಂಟಿಂಗ್ ಟು ವರ್ಡ್ಸ್ ಯು, ನೋ ದಟ್ ಅಂತ ಬಹಳ ಸಂತೋಷ ಆಯ್ತು. ಸೊ ಇತ್ತು ಈ ಇದು ಹೇಳ್ತು ಪಾಯಿಂಟಿಂಗ್ ಫಿಂಗರ್, ನಾನೇ ನಾನು ಎಲ್ಲರ ಒಂದು ತಪ್ಪು ಇವ್ನು ತಪ್ಪು ಅಂತ ಎಲ್ಲರ ಒಂದು ತಪ್ಪನ್ನೆಲ್ಲ ತೋರಿಸೋದು ಆ್ಯಮ್ ಗ್ರೇಟ್ ಅಂತ ಹೇಳ್ತು. ಇನ್ನು ಮಿಡಲ್ ಫಿಂಗರ್ ಸುಮ್ಮನೆ ಇರುತ್ತ, ಮಿಡಲ್ ಫಿಂಗರ್ ಹೇಳ್ತು ಆ್ಯಮ್ ದ ಟಾಲೆಸ್ಟ್, ನಾನೇ ಗ್ರೇಟ್ ಅಂತ 3 ಜನ ಕೊಚ್ಕೊಳ್ತಾ ಇದ್ರು. ಸೊ ರಿಂಗ್ ಫಿಂಗರ್ ಏನ್ ಹೇಳ್ತು, ಶ್ರೀಮಂತ, ಎಸ್. ಸೊ ನಾನೇ ಶ್ರೀಮಂತ, ನನ್ಗೆ ಎಲ್ಲರೂ ಉಂಗುರ ಹಾಕೋದು, ಉಂಗುರ ತೊಡಸೋದು ಅಂದ್ರೆ ನನಗೆ ಇಲ್ಲ, ನಿಮಗೆ ಯಾರಿಗೂ ಹಾಕಲ್ಲ, ಹಾಕ್ಬೋದೇನೋ ಎಕ್ಸ್ಟ್ರಾ ಯಾವಾಗಾದ್ರೂ, ಅದು ಸಹ ರಿಂಗ್ ಫಿಂಗರ್ ಇಸ್ ನೋಟ್ ಫಾರ್ ರಿಂಗ್ ಅಲ್ಲ, ಒಂದು ಅಲಂಕಾರ ಅಂತೆಲ್ಲ ಇಷ್ಟೆಲ್ಲ ಹೇಳ್ತಾ ಇರುವಾಗ ಪಾಪ ಪುಟಾಣಿ ಬೆರಳು ಸುಮ್ಮನೆ ಇತ್ತು, ಅದು ಏನು ಲಿಟಲ್ ಫಿಂಗರ್ ಸುಮ್ಮನೆ ಇತ್ತು. ಅದಕ್ಕೆಲ್ಲ ಹೇಳಿದ್ರು ನಿಮ್ಗೇನು ಉಪಯೋಗ ಇಲ್ಲ ಅಂತೆಲ್ಲ. ಅದೆಷ್ಟೊಂದು ಪಾಸಿಟಿವ್ ಆಗಿತ್ತು ಆ ರಿಂಗ್ ಫಿಂಗರ್ ಅಂತ ಹೇಳಿದ್ರೆ, ಲಿಟಲ್ ಫಿಂಗರ್ ಅಂತ ಹೇಳಿದ್ರೆ ಅದು ಹೇಳ್ತು ಆಯ್ತಪ್ಪ ನೀವೆಲ್ಲ ನೀವು ಯು ಆರ್ ಗ್ರೇಟ್ ಅಂತ ಹೇಳ್ತಾ ಇದ್ದೀರಾ, ನಾನೇನ್ ಗೊತ್ತಾ ನೀವೆಲ್ಲ ದೇವರ ಹತ್ರ ಹೋದಾಗ ನೀವು ಭಕ್ತಿಯಿಂದ ದೇವ್ರ ಕೈ ಮುಗ್ದೇ ಮುಗಿತೀರಲ್ವ, ಇವೆಲ್ಲ ಕೈ ಮುಗಿದು ಒಟ್ಟಾದಾಗ ಐ ಆಮ್ ನಿಯರೆಸ್ಟ್ ಟು ದ ಗಾಡ್ ಅಂತ ಹೇಳ್ತು. ದೇವ್ರಿಗೆ ತುಂಬಾ ಹತ್ರ ಆದವನು ನಾನು ನೋಡಿದ್ರ, ನಾನು ಸಹ ಅಂದ್ರೆ ಏನು ಇಲ್ಲ ಯಾರ್ದು ಅಂತ ಹೇಳ್ತಾ ಇರುವಾಗ ಎಷ್ಟು ಚೆನ್ನಾಗಿ ಅದು ಹೇಳ್ತು ನೋಡಿ ರಿಂಗ್ ಫಿಂಗರ್. ಆ ತರ ಒಂದೊಂದ್ರಲ್ಲೂ ನಾವು ವಾಟ್ ಗುಡ್ ವಿ ಹ್ಯಾವ್ ಅನ್ನ ನೋಡಿ ಸಂತೋಷ ಪಡ್ಬೇಕು. ಸೊ ಇನ್ನೊಬ್ಬರನ್ನ ನೋಡಿ ಸ್ವಲ್ಪ ಅಸೂಯೆ ಅತೃಪ್ತಿ ಪಡ್ತಾ ಇದ್ರೆ ಇಂಡೈರೆಕ್ಟ್ಲಿ ಇನ್ವೈಟ್ಸ್ ಆರ್
But directly affects the brain, indirectly has an effect on the body. So tripti agi santosha agirodu tumba mukhya kudugu kashta tripti barala anusutte hemmaklu barante ingrisige tumba barutte avaru malli fridge tagondru ivaru malli nalliro washing machine tagondru avaru 5000 rupay sire tagondru nam kodsila tumba barutte hemmaklu ivarku helide nee vanta antasthi maneyalli iddre appa yaru gudisilla iruttaralla avanna nodi you feel proud ದೇವ್ರ ನಂಗೆ ಇಷ್ಟು ಕೊಟ್ಟಿದ್ದಾನೆ ಇಲ್ಲದ್ರೆ ಅವ್ರು ನಾಲ್ಕು ಅಂತಸ್ತು ಮನೆ ಕಟ್ಟಿದ್ರು ನೀವು ಮೂರು ಅಂತಸ್ತು ಬಾಡಿಗೆ ಕೊಟ್ಟಿದ್ದಾರೆ ಅಷ್ಟು ಬಾಡಿಗೆ ಬರುತ್ತೆ ನಮಗಿಲ್ಲ ಅಂತ ಹೇಳಿದ್ರೆ ಖಂಡಿತ ಯು ಕ್ಯಾನ್ ನಾಟ್ ಬಿ ಹ್ಯಾಪಿ ಸೊ ಆ ಒಂದು ಅತೃಪ್ತಿ ಅನ್ನೋದು ಇಲ್ಲದೆ ಹೋದ್ರೆ ಮನಸ್ಸೆಲ್ಲ ಜೀವ ದೇಹದಲ್ಲೆಲ್ಲ ಎಲ್ಲ ಆಲ್ ಸೆಲ್ಸ್ ಬಿಹೇವ್ ಆಕ್ಟ್ ಡಿಫ್ರೆಂಟ್ಲಿ ಆ ಮೆಟಬಾಲಿಕ್ ಆಕ್ಟಿವಿಟಿನೇ ಚೇಂಜ್ ಆಗ್ಬಿಡುತ್ತೆ ಸೊ ದಟ್ ಬ್ರಿಂಗ್ಸ್ ಆಲ್ ದ ಡಿಸೀಸಸ್ ಫಸ್ಟ್ ಡಿಸೀಸ್ ವಾಟ್ ವಿ ಗೆಟ್ ಬೈ ದಿಸ್ ಇಸ್ ಡಿಪ್ರೆಷನ್ ಸೊ ಡಿಪ್ರೆಷನ್ ಬಂತು ಅಂದ್ರೆ ಏನು ಮಾಡೋಕ್ಕಾಗಲ್ಲ ಸೊ ಮೈಂಡ್ ಇಸ್ ದ ಒನ್ ವಿಚ್ ಕಂಟ್ರೋಲ್ಸ್ ಯುವರ್ ಬಾಡಿ ಸೊ ಎಲ್ಲದರಲ್ಲೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಏನೇನು ಮಾಡೋಕ್ಕೂ ಹುರುಪು ಅನ್ನೋದು ಇರೋದಿಲ್ಲ ಸೊ ಮನೆ ಕೆಲಸ ಮಾಡೋಕ್ಕಾಗಲ್ಲ ಅವ್ರದವ್ರು ನೋಡ್ಕೊಳಕ್ ಆಗೋದಿಲ್ಲ ಸೊ ಬಹಳಷ್ಟು ವಿಭಿನ್ನವಾದ ಒಂದು ವರ್ತನೆ ಸಹ ಆಗುತ್ತೆ ನಿಮ್ ಕೆಲಸಕ್ಕೆ ಬೇಜಾರಾಗಿರ್ಬೋದಲ್ಲ ಮನಸ್ಸಿಗೆ ಬೇಜಾರಾದಾಗ ಏನ್ ಮಾಡ್ತೀರಾ ಯಾರ ಜೊತೆ ಮಾತಾಡಲ್ಲ ಒಬ್ಬರೇ ಕೂತ್ಕೊಂಡಿರ್ತೀರಾ ಇಲ್ಲ ಏನ್ ಮಾಡ್ತೀರಾ ತುಂಬಾ ಬೇಜಾರಾದ ಮನಸ್ಸಿಗೆ ಯಾರಿಗಾದ್ರು ಅನ್ಸುತ್ತೆ ಅದು ಬೇಜಾರ ಆಗಿರುತ್ತೆ ಆಗಿಲ್ಲ ಅಂತೀರಾ ಖಂಡಿತ ಆಗಿರುತ್ತೆ ಅವಾಗ ಏನ್ ಮಾಡ್ತೀರಾ ಅಳ್ತೀರಾ ಹುಡುಗರು ಅಳ್ತಾರೆ ಅಂದ್ರೆ ಹುಡುಗಿಯರಿಗೆ ತುಂಬಾ ಬೇಗ ಕಣ್ಣೀರ್ ಬಂದ್ಬಿಡುತ್ತೆ ಆ ಭಾವನೆಗಳನ್ನೆಲ್ಲ ವ್ಯಕ್ತಪಡಿಸೋದು ಬಂತು ಏನ್ ಮಾಡ್ತೀರಾ ಅವಾಗ ಊಟದಲ್ಲಿ ನೀವು ಬಿಟ್ಬಿಡ್ತೀರಲ್ಲ ಬೇಜಾರಿಗೆ ಆ ಊಟನ ಪಕ್ಕ ಬಿಟ್ಬಿಡ್ತೀರಾ ಒಂದು ಮೀಲಾದ್ರೂ ಸ್ಕಿಪ್ ಮಾಡ್ತೀರಾ ತುಂಬಾ ಹಸಿವಾದಾಗ ಆಮೇಲೆ ಇನ್ನೊಂದು ಮೀಲಿಗೆ ಹೌದಪ್ಪ ಊಟ ಮಾಡ್ಬೇಕು ಅಂತ ಹೋಗ್ತೀವಿ ಸೊ ಇಲ್ಲದೆ ಹೋದ್ರೆ ಇನ್ನೊಂದು ವ್ಯತಿರಿಕ್ತ ಏನಾಗುತ್ತೆ ಇಫ್ ಆ ಮೈಂಡ್ ಇಸ್ ನಾಟ್ ಏನು ಹ್ಯಾಪಿ ಅಂತ ಹೇಳಿದ್ರೆ ಸುಮ್ಮನೆ ಕುತ್ಕೊಂಡು ತಿಂತಾ ಇರ್ತೀವಿ ಒಂದೊಂದ್ಸತಿ ಆಗಿದೆ ಅಲ್ಲ ಟಿವಿ ಮುಂದೆ ಕುತ್ಕೊಂಡು ಏನ್ ತಿಂತೀರಾ ಗೊತ್ತಿಲ್ಲ ಮೆಕ್ಯಾನಿಕಲ್ ಆಗಿ ನಡೀತಾ ಇರುತ್ತೆ ಅದು ಅಲ್ಲಿ ಏನ್ ತಗೊಳ್ತಿರೋ ಬಾಯಿ ಹೋಗ್ತಾ ಇರುತ್ತೆ ಅದ್ ಎಷ್ಟು ತಿಂತಿರ್ತೀರಾ ಏನು ತಿಂತಿರ್ತೀರಾ ಅನ್ನೋದು ಸಹ ಗೊತ್ತಿರಲ್ಲ ಅದಕ್ಕೆ ನಾವ್ ಹೇಳ್ತೀವಿ ಯು ಆರ್ ಈಟಿಂಗ್ ಪ್ಲೀಸ್ ಡೋಂಟ್ ಸಿಟ್ ಇನ್ ಫ್ರಂಟ್ ಆಫ್ ದ ಟಿವಿ ಅಂಡ್ ಈಟ್ ಟಿವಿ ಮುಂದೆ ಕುತ್ಕೊಳ್ಬೇಡಿ ಟಿವಿ ಬಿಟ್ಟು ಒಂದ್ಸತಿ ತಿನ್ನೋದು ಎರಡ್ ಸತಿ ಊಟ ಮಾಡ್ತೀವಲ್ವ ಆ ಊಟ ಮಾಡೋದನ್ನ ಸಂತೋಷವಾಗಿ ಖುಷಿಯಾಗಿ ಏನ್ ತಿಂತೀರಾ ನೋಡ್ಕೊಂಡು ತಿಂದ್ರೆ ದಟ್ ಇಸ್ ಗುಡ್ ಅಂತ ಟಿವಿ ಮುಂದೆ ಕುತ್ಕೊಂಡ್ರೆ ಮೆಕ್ಯಾನಿಕಲ್ ಆಗಿ ನಿಮ್ಗೆ ಗೊತ್ತಲ್ಲ ಒಂದು ಮಕ್ಕಳೆಲ್ಲ ತುಂಬಾ ಗಲಾಟೆ ಮಾಡಿರಲ್ಲ ಅಮ್ಮ ಜಾಮೂನ್ ಮಾಡ್ಕೊಡು ಜಾಮೂನ್ ಮಾಡ್ಕೊಡು ಅಂತ ಸೊ ಅಮ್ಮ ಖುಷಿ ಅಲ್ಲ ಮಕ್ಕಳು ತಿಂತಾರೆ ಅಂತ ಅಮ್ಮ ಜಾಮೂನ್ ಮಾಡಿ ಕೊಟ್ಟು ಈ ಮಕ್ಕಳಲ್ಲಿ ಅದು ಮ್ಯಾಚೋ ಏನೋ ಒಂದು ನೋಡ್ತಾ ಕುತ್ಕೊಂಡ್ರು ಅಮ್ಮ ಜಾಮೂನ್ ಪಾಪ ಅಮ್ಮ ಅಡಿಗೆ ಮನೆಯಿಂದ ಸಪ್ಲೈ ಎಲ್ಲಾರು ಜಾಮೂನ್ ಕೊಟ್ರು ಮಕ್ಕಳಿಗೆ ತಿಂದ್ರು ಅಮ್ಮ ಇನ್ ಸ್ವಲ್ಪ ಆಯ್ತು ತಂದು ಕೊಡ್ತಾನೆ ಇದ್ದಾರೆ ಜಾಮೂನು ಅವರೆಲ್ಲ ಅವ್ರ ಮನಸ್ಸೆಲ್ಲ ಎಲ್ಲಿದೆ ಟಿವಿ ಮೇಲಿದೆ ಏನೋ ತಿಂತಾ ಇದ್ದಾರೆ ಆಯ್ತು ಅಲ್ಲಿ ಮ್ಯಾಚ್ ಆಯ್ತು ಗೆದ್ರೋ ಸೋತ್ರೋ ಮತ್ತೆ ಅಡಿಗೆ ಮನೆಗೆ ಹೋಗಿ ಅಮ್ಮನ ಅಡ್ಡಕ್ಕೆ ಅಮ್ಮ ಜಾಮೂನ್ ಬೇಕು ಕೊಡು ಅಲ್ಲ ಮಕ್ಕಳೇ ಇವಾಗ ಇಷ್ಟು ತನಕ ಕೊಟ್ಟನಲ್ಲ ನಮ್ಗೆ ಎಲ್ಲ ತಿಂದು ಖಾಲಿ ಮಾಡಿದ್ರಲ್ಲ ಅಂದ್ರೆ ಆ ಮಕ್ಕಳಿಗೆ ಅದ್ರ ಮೇಲೆ ಗಮನನೇ ಇಲ್ಲ ತಾಯಿ ಅಳೋದೊಂದು ಬಾಕಿ ಪಾಪ ಅಷ್ಟು ಸಂತೋಷವಾಗಿ ಇಷ್ಟೊಂದು ಜಾಮೂನ್ ಮಾಡಿ ಕೊಟ್ಟಿದ್ದಾಳೆ ಅವ್ರ ಮನಸ್ಸೆಲ್ಲ ಅಲ್ಲಿದೆ ಏನ್ ತಿಂದಿದ್ದೀನಿ ಅನ್ನೋದೇ ಇಲ್ಲ ಸೊ ಆತರ ಎಕ್ಸಸ್ ಆನ್ಸರ್ ವಿ ಈಟ್ ಅಂಡ್ ವಾಟ್ ಇಸ್ ನಾಟ್ ರಿಕ್ವೈರ್ಡ್ ಸೊ ನಾವು ದೇಹನ ಒಂದು ಡಸ್ಟ್ಬಿನ್ ಮಾಡ್ಕೊಡ್ತೀವಲ್ಲ ಯು ಶುಡ್ ನಾಟ್ ಈಟ್ ಎಕ್ಸಸ್ ವಾಟ್ ಎವರ್ ಇಸ್ ರಿಕ್ವೈರ್ಡ್ ದಟ್ ಶುಡ್ ಬಿ ಈಟನ್ ಸೊ ಈ ಸಕಾರಾತ್ಮಕ ಆಲೋಚನೆಗಳು ಎಲ್ಲ ಹೇಗೆ ಅಂದ್ರೆ ನಮ್ಮ ದೇಹಕ್ಕೆ ಹೇಗೆ ಆಹಾರ ಮುಖ್ಯ ಇದೆಲ್ಲ ಆತರ ಮನಸ್ಸಿಗೆ ಪಾಸಿಟಿವ್ ಥಾಟ್ಸ್ ವೆರಿ ಎಸೆನ್ಷಿಯಲ್ ಸೊ ಇವತ್ತಿಂದ ಯು ಶುಡ್ ಫೀಲ್ ಹ್ಯಾಪಿ ಅಬೌಟ್ ಯುವರ್ ಸೆಲ್ಫ್ ಸೊ ಐ ಆಮ್ ಕೇಪಬಲ್ ಆಫ್ ಡೂಯಿಂಗ್ ಎನಿಥಿಂಗ್ ಸೊ ನನ್ನ ಕೈಗೆ ಎಷ್ಟು ಅಂಕ ಸಾಧ್ಯನೋ ಅಷ್ಟು ಪಡೆಯಲಿ ಆಗತ್ತೆ ಸೊ ಯಾರಿಗಿಂತ ನಾನೇನು ಕಡಿಮೆ ಇಲ್ಲ ಸೊ ಐ ಆಮ್ ದ ಬೆಸ್ಟ್ ಅಂತ ಹೇಳ್ಕೊಳ್ಳಿ ಯು ಕೀಪ್ ಟೆಲಿಂಗ್ ಯುವರ್ ಸೆಲ್ಫ್ ಸೊ ನಿಮ್ಮನ್ನ ನೀವೇ ಒಂದು ಮನಸ್ಸಿಗೆ ಹೇಳ್ಕೊಂಡು ಯು ಶುಡ್ ಎನ್ಕರೇಜ್ ಯುವರ್ ಸೆಲ್ಫ್ ಸೊ ಡೋಂಟ್ ಎವರ್ ಗೆಟ್ ಡಿಪ್ರೆಸ್ಡ್ ಇದ್ಯಾಕೆ ಹೇಳ್ತೀನಿ ಅಂದ್ರೆ ಮಾರ್ಕ್ಸ್ ಬರಲಿಲ್ಲ ಅಂತ ಹೇಳಿದ ಕೂಡಲೇ ಹುಡುಗಿಯರ ಅಷ್ಟೇ ಅಲ್ಲ ಹುಡುಗರಿಗೂ ಅಲ್ಲಿ ಮನಸ್ಸು ಡೌನ್ ಫುಲ್ಲು ಇದಾಗ್ಬಿಟ್ಟು ನಾನು ಜೀವಿಸ್ಲೇಬಾರ್ದಪ್ಪ ನನ್ಗೆ 98% ಬರ್ಬೇಕಿತ್ತು ಬಂದಿಲ್ಲ ನನ್ಗೆ ಈ ಸರ್ತಿ ಮೆಡಿಕಲ್ ಸೀಟ್ ಸಿಗಲ್ವೇನು ಅಥವಾ ನನ್ಗೆ ಒಂದು ಇಂಜಿನಿಯರಿಂಗ್ ಸೀಟ್ ಸಿಗಲ್ಲ ನನ್ನ ಜೀವನನೇ ವ್ಯರ್ಥ ನನ್ಗೆ ವ್ಯರ್ಥವಾಗಿ ಹುಟ್ಟುಬಿಟ್ಟಿದ್ದೀನಿ ಹಂಗೆಲ್ಲ ಅನ್ಕೊಂಡು ಹೋಗ್ತೀರಾ ಅದು ಫ್ಯಾನಿಗೆ ಒಂದು ಊರಲ್ಲಿ ಹಾಕೊಳ್ತೀರಾ ಇಲ್ಲದ್ರೆ ಅಲ್ಲೇ ಸೊ ಡೋಂಟ್ ಎವರ್ ಡೂ ದಟ್ ಯು ನೋ ನೆಗೆಟಿವ್ ಥಾಟ್ಸ್ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ
ಕರೆಸಲೇಬೇಡಿ ಬರೆದ್ರೆ ಅದನ್ನ ಒತ್ತು ಹೊರಗೆ ಹಾಕಿ ಸೊ ಯಾವತ್ತು ಹೇಟಿಗಳು ಆಗ್ಬೇಡಿ ಸ್ಟೂಡೆಂಟ್ ಕಮ್ಯುನಿಟಿಗೆ ಮೊನ್ನೆ ತಾನೆ ನೋಡಿದ್ವಿ ಒಂದು ಇಂಜಿನಿಯರಿಂಗ್ ಹುಡುಗಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಸೊ ಫಾರ್ ಹ್ಯಾವಿಂಗ್ ಬಾಂಡ್ನೆಸ್ ಅಂಡ್ ಯು ಕ್ಯಾನ್ ಬೀ ಯುವರ್ ಲೈಫ್ ಇಸ್ ಸೋ ಪ್ರೆಷಿಯಸ್ ಯು ಶುಡ್ ಬಿ ಹ್ಯಾಪಿ ನಾನು ಮನುಷ್ಯನಾಗಿ ಹುಟ್ಟಿದ್ದೀನಲ್ಲ ಅಂತ ಸೊ ಫಾರ್ ದಾಟ್ ಯು ನೀಡ್ ಟು ಅಚೀವ್ ಸಮಥಿಂಗ್ ಯು ಆರ್ ಕೇಪಬಲ್ ಆಫ್ ಅಚೀವಿಂಗ್ ಸೊ ಬರೀ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಅಪ್ಪ ಅಮ್ಮ ಬೈತಾರೆ ಬೈಯೋದು ಸಹಜ ಅಲ್ವಾ ಬರೀ ಮಗ ಸತ್ತು ಹೋಗ್ಲಿ ಅಂತ ಬೈತಾರ ಸೊ ಖಂಡಿತ ಇಲ್ಲ ಆಮೇಲೆ ಅವರು ರಿಯಲೈಸ್ ಮಾಡ್ತಾರೆ ಒಂದ್ ಎರಡು ನಿಮಿಷಕ್ಕೆ ಹೌದಪ್ಪ ಹೀಗೆ ಹೇಳಿದ್ರಿ ಅದ್ರೆ ತುಂಬಾ ಆಸೆ ಇರುತ್ತೆ ಸಡನ್ ಆಗಿ ಏನೋ ಈ ತರ ಆದಾಗ ಆಗುತ್ತೆ ಸೊ ಬೈಯೋದು ಅಪ್ಪ ಅಮ್ಮ ನೀವು ಒಳ್ಳೇದಕ್ಕಲ್ವಾ ಕೆಟ್ಟದಾಗಿ ಅಂತ ಬೈತಾರ ಸೊ ಫರ್ ನಿಮ್ಮನ್ನ ರಿಫಾರ್ಡ್ ಮಾಡೋದೋಸ್ಕರ ಅಂತ ಹೇಳ್ತಾರೆ ಸೊ ಯಾವತ್ತೇ ಆಗ್ಲಿ ಹೇಳಿಗಳಾಗ್ಬೇಡಿ ಲೈಫ್ ಅಲ್ಲಿ ಏನೇ ಆದ್ರೂ ಒಂದು ಫೇಲ್ಯೂರ್ ಇಸ್ ಅ ಸ್ಟೆಪಿಂಗ್ ಸ್ಟೋನ್ ಟು ಸಕ್ಸಸ್ ಅಂತ ಇಟ್ಕೊಳ್ಳಿ ಮಾತಾಜಿ ಬಂದು ಮಾತಾಡಿದ್ರಲ್ಲ ನಿಮ್ಗೆ ದೌರ್ಬಲ್ಯವೇ ಮರಣ ಶಕ್ತಿಯೇ ಜೀವನ ಅಂತ ಒಂದು ಮಂತ್ರ ಹೇಳಿದಾರಲ್ಲ ವಿವೇಕಾನಂದರು ಅದ್ರ ಹತ್ತು ಸತಿ ದಿನ ಹೇಳ್ಕೊಳ್ಳಿ ಸಾವಾಗ ಯು ಬಿಕಮ್ ಎನರ್ಜೈಸ್ಡ್ ಆ ನೆಗೆಟಿವ್ ಥಾಟ್ಸ್ ಸಾಯ್ತೀನಿ ಹಂಗೆ ಹಿಂಗೆ ಏನೇನು ಇಲ್ಲ ನಮ್ಮ ಪ್ರಪಂಚಕ್ಕೆ ಚೆನ್ನಾಗಿರ್ಬೇಕು ಅಂದ್ರೆ ಎಲ್ಲರೂ ಬೇಕಲ್ವಾ ಬರೀ ಇಂಜಿನಿಯರ್ಸ್ ಬೇಕಾ ಬರೀ ಡಾಕ್ಟರ್ಸ್ ಬೇಕಾ ಟೀಚರ್ಸ್ ಬೇಡವಾ ಟೀಚರ್ಸ್ ಬೇಕಾನೆ ಸೊ ಬೇರೆ ಕಡೆ ಎಲ್ಲ ಕೆಲಸ ಮಾಡೋ ಎಲ್ಲ ವೃತ್ತಿ ಮಾಡೋರು ಬೇಕು ಒಬ್ಬೊಬ್ರು ಅವರಲ್ಲಿ ಪರಿಣಿತರಾಗಿಲ್ವಾ ಎಷ್ಟೊಂದು ಜನ ಬರೀ ಎಸ್ ಎಸ್ ಎಲ್ ಸಿ ಓದ್ಕೊಂಡು ಮೆಕ್ಯಾನಿಕ್ ಟ್ರೈನಿಂಗ್ ಎಲ್ಲ ಮಾಡ್ಕೊಂಡು ಎಷ್ಟು ಚೆನ್ನಾಗಿದೆ ರಿಪೇರ್ ವೆಹಿಕಲ್ಸ್ ಎಲ್ಲ ಬೆಸ್ಟ್ ಅನ್ಸ್ಕೊಳ್ತಾರಲ್ಲ ಸೊ ಅವರ ಒಟ್ಟ ಐ ಎ ಎಸ್ ಅಧಿಕಾರಿ ಅವನೇನು ಫಸ್ಟ್ ರ್ಯಾಂಕ್ ಬಂದೆ ಐ ಎ ಈ ಎಕ್ಸಾಮ್ ನಲ್ಲಿ ಅವನ ಐ ಎ ಎಸ್ ಅಧಿಕಾರಿ ಅವ್ನ ಕಾರ್ ಕೆಟ್ಟವ್ರ ಅವ್ನು ರಿಪೇರ್ ಮಾಡ್ಬಿಡುತ್ತ ಅವ್ನ ಐ ಎ ಎಸ್ ಓದಿದಾನೆ ಅವ್ನ ಅದರಲ್ಲಿ ಪರಿಣಿತ ಅಷ್ಟೇ ಸೊ ಮೆಕ್ಯಾನಿಕ್ ಗೆ ಒಂದು ನಿಮಿಷದಲ್ಲ ಒಂದ್ ಸೆಕೆಂಡ್ ಅಲ್ಲಿ ಬಂದು ಚಕ್ಕಂತ ರೆಡಿ ಮಾಡಿಸು ಎವ್ರಿಬಡಿ ಹ್ಯಾಸ್ ದಟ್ ಕೆಪಾಸಿಟಿ ಸೊ ಅದಕ್ಕೆ ಡೋಂಟ್ ಅಂಡರ್ ಎಸ್ಟಿಮೇಟ್ ಎನಿಬಡಿ ನಿಮಗೆ ಅಕಸ್ಮಾತ್ ಅಂಕ ಕಡಿಮೆ ಬಂತು ಅಂತ ಹೇಳಿದ್ರು ಸಹ ಸೊ ವೈ ಯಾಕೆ ಹೀಗಾಯ್ತು ಸೊ ವಾಟ್ ಎಲ್ಸ್ ಐ ಕ್ಯಾನ್ ಡೂ ಅನ್ನೋದನ್ನ ನೋಡ್ಬೇಕೆ ಹೊರತು ನೀವು ಯಾವತ್ತೂ ಹೇಳಿಗಳಾಗ್ಬೇಡಿ ಸೊ ಈ ತರ ಏನೇನೋ ಮಾಡ್ಕೊಳ್ತಾರಲ್ಲ ಸಾಯ್ತೀನಿ ಅಂತ ನಮ್ಮ ಹುಡುಗಿಯಾರೇ ಕೆಲವರು ಈ ಬ್ಲಡ್ ವೆಸಲ್ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ರು ಸೊ ಅವಾಗ ಹೇಳಿ ಅವ್ರಿಗೆ ದೇ ಆರ್ ಡೆಫಿನೆಟ್ಲಿ ದೇ ಹ್ಯಾವ್ ಗಾಟ್ ಅ ಪ್ರಾಬ್ಲಮ್ ಅಂತ ಅವ್ರಿಗೆ ಸ್ವಲ್ಪ ಸೈಕಾಟ್ರಿ ಪ್ರಾಬ್ಲಮ್ ಇದೆ ಅದಕ್ಕೆ ಹೀಗೆ ಮಾಡ್ತಾರೆ ಅಂತ ಸೊ ಡೋಂಟ್ ಅಲಾವ್ ನೆಗೆಟಿವ್ ಥಾಟ್ಸ್ ಎಸ್ಪೆಷಲಿ ಥಾಟ್ಸ್ ವಿಚ್ ಒಂಥರ ಮೇಕ್ ಯು ಕಮಿಟ್ ಆಲ್ ದಿಸ್ ಅದನ್ನ ಬಿಟ್ಬಿಟ್ರೆ ದೆನ್ ಯು ಆರ್ ಹೆಲ್ತಿ ಅಂತ ಯು ಫೀಲ್ ಯು ಆರ್ ಆಲ್ ಹೆಲ್ತಿ ನೌ ಹೌ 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 ಡು ಯು ಸೇ ಯು ಆರ್ ಹೆಲ್ತಿ ಅಂತ ಹೌ ಡು ಯು ಸೇ ಸರ್ಟಿಫೈ ಯುವರ್ ಸೆಲ್ಫ್ ಆಸ್ ಹೆಲ್ತಿ ಅ ಸೆಲ್ಫ್ ಸರ್ಟಿಫಿಕೇಟ್ ಅಲ್ವಾ ನೀವೇ ಹೇಳೋದು ಸೊ ವೈ ಯು ಸೇ ಯುವರ್ ಆಲ್ ಹೆಲ್ತಿ Yes. He says it doesn't feel, we don't feel depressed, right? Then? What else? Energetic. Yes, you have that. Chaitanya is there, but the depression is there. Manasika khinda de illa, amile? Active. What is the meaning of active? ಕೈ ಕಾಲೆಲ್ಲ ಚೆನ್ನಾಗಿದೆ ಅಲ್ವಾ ಎದ್ದು ಓಡಾಡಬಹುದು ಏನಾದರೂ ಮಾಡ್ಬೋದು ಸೊ ಯು ಯು ಸಿ ಲಾಟ್ ಆಫ್ ಚಿಲ್ಡ್ರನ್ ಮತ್ತೆ ಗ್ರೋನ್ ಅಪ್ ಎಲ್ಲ ಎಷ್ಟೊಂದು ಜನ ಒಂದು ಅಂಗವಿಕಲತೆಯಿಂದ ಹುಟ್ಟಿರ್ತಾರಲ್ವ ಸೊ ಕೈ ಇಲ್ಲ ಕಾಲಿಲ್ಲ ನೀವು ಅವ್ರನ್ನೆಲ್ಲ ನೋಡ್ಬೇಕು ಯು ಗೆಟ್ ಲಾಟ್ ಆಫ್ ಎನರ್ಜಿ ನಮಗಿಂತ ಜಾಸ್ತಿ ಎನರ್ಜಿ ಇದೆ ಸೊ ವಿ ಆರ್ ಕೇಪಬಲ್ ಆಫ್ ಡೂಯಿಂಗ್ ಅಂತ ಎಷ್ಟು ಚೆನ್ನಾಗಿ ನೋಡೋದು ದಾವಣಗೆರೆಯಲ್ಲೇ ಸುಮಾರು ಜನ ಇದೆ ಹರಿಹರದಲ್ಲೂ ಒಂದು ಅಂಗವಿಕಲ ಅಸೋಸಿಯೇಷನ್ ಇದೆ ಬಹಳ ಸಂತೋಷ ಆಗುತ್ತೆ ಅವ್ರನ್ನ ನೋಡ್ತಾ ಇದ್ರೆ ಅವ್ರಿಗೆಲ್ಲರಿಗೂ ಒಂದ್ ಸ್ವಲ್ಪ ಆದ್ರೂ ಒಳ್ಳೆ ನಮಗಿಂತ ಜಾಸ್ತಿ ಚೈತನ್ಯ ಇದೆ ಅಂತ ಅವರಲ್ಲಿ ಇರೋ ಲೀಡರ್ಸ್ ಎಷ್ಟು ಕೆಲಸ ಮಾಡ್ತಾರೆ ಎಷ್ಟು ಸಾಧನೆ ಮಾಡಿದ್ದಾರೆ ಸೊ ದೇವ್ರು ನಮಗೆಲ್ಲ ಕೊಟ್ಟಿದ್ದಾರಲ್ವ ಕೈ ಕಾಲು ಚೆನ್ನಾಗಿದೆ ತಿನ್ನಕ್ಕೆ ಒಳ್ಳೆ ಆಹಾರ ಇದೆ ಎರಡು ಹೊತ್ತು ಊಟ ಮಾಡೋಷ್ಟು ಕೊಟ್ಟಿದ್ದಾರೆ ಒಳ್ಳೆ ಕಾಲೇಜಿಗೆ ನಮ್ಮನ್ನ ಸೇರ್ಕೊಳ್ಳೋ ಅಷ್ಟು ಅಪ್ಪ ಅಮ್ಮಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾನೆ ಸೊ ಎಲ್ಲ ಇರುವಾಗ ಮನಸ್ಸು ಚೆನ್ನಾಗಿದೆ ವಿ ಆರ್ ಆಕ್ಟಿವ್ ಅಂದ್ರೆ ಯು ಆರ್ ಡೆಫಿನೆಟ್ಲಿ ಹೆಲ್ತಿ ಸೊ ಯಾವುದೇ ರೋಗ ಇಲ್ಲ ಸೊ ವಿ ಆರ್ ಹೆಲ್ತಿ ಸೊ ಇಫ್ ಯು ಕೀಪ್ ಯುವರ್ ಸೆಲ್ಫ್ ಲೈಕ್ ದಿಸ್ ಸೊ ಅಂದ್ರೆ ಮಾನಸಿಕವಾಗಿ ಅವ್ರು ಹೇಳಿದ ಹಾಗೆ ದೈಹಿಕವಾಗಿ ಮತ್ತೆ ಯು ಆರ್ ಏಬಲ್ ಟು ಮಿಕ್ಸ್ ವಿತ್ ಎವ್ರಿಬಡಿ ಎಲ್ಲ ಚೆನ್ನಾಗಿದ್ದೀನಿ ನಾನು ಕರೆಕ್ಟ್ ನಮ್ಮ ಏಜ್ಗೆ ಹೈಟು ವೇಟು ಎಲ್ಲ ಇದೆ ಅಂತ ನೀವು ಇಫ್ ಯು ಡೋಂಟ್ ಮಿಕ್ಸ್ ವಿತ್ ಯುವರ್ ಫ್ರೆಂಡ್ಸ್ ಟಾಕ್ ಟು ಯುವರ್ ಫ್ರೆಂಡ್ಸ್ ನಾಲ್ಕು ಜೊತೆ ಬೆರಳೆ ಹೋದ್ರೆ ನಾಲ್ಕು ಜನ ಜೊತೆ ಅರಿವು ಹೆಲ್ತಿ ಏನೋ ಮನಸ್ಸಿನ ಕಾಯಿಲೆ ಇದೆ ಅಂತ ಹೇಳ್ತಾರಲ್ವ ಮಾನಸಿಕ ರೋಗಿ ಅಂತ
So you are able to mix with everybody. So that means you are healthy. So our WHO, World Health Organization, has given this definition of health. You are happy when you are healthy and you are happy. You need to maintain this health. You know, health is wealth. Health is wealth. अभी आप सुन पड़ेंगे वही था बेटा बोलता करते हम हेल्प